ಈ ಹಾಲು ಕುಡಿರಿ ನೋ ಕೌಸ್ ಮಿಲ್ಕ್ ಇಸ್ ಲಿಕ್ವಿಡ್ ಬೀಫ್ ದಟ್ಸ್ ವೈ ಐ ಡ್ರಿಂಕ್ ವಿಸ್ಕಿ ವೆಜಿಟೇಷನ್ ಫುಡ್ ಫನಿ ಸ್ಮೆಲ್ ಫನಿಯರ್ ಮಿಲ್ಕ್ ಫನಿಯೆಸ್ಟ್ ಕೌ ದಟ್ ಎಕ್ಸ್ಯೂಡೆಡ್ ದಿಸ್ ಮಿಲ್ಕ್ ಬ್ರ್ಯಾಂಡಿ ಅಂತ ಮಿಲ್ಕ್ ಅಲ್ಲಿ ಕರೆಯೋ ಈ ಕೌನ ಆಕ್ಷನ್ ಗಿಟ್ಟೋ ಬಾರ್ಗಳೆಲ್ಲ ಬೀಗ ಅಮ್ಮ ಅಮ್ಮ ಅಜ್ಜಿ ಹೇಳಿದ್ಲು ನೀನು ಎಲ್ಲೋ ದೂರ ಹೋಗ್ತೀಯಂತೆ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅಜ್ಜಿ ಕಮ್ಮ ಬರ್ತಾ ಬರ್ತಾ ಬುದ್ಧಿ ಕೆಡ್ತಾ ಇದೆ ಎಷ್ಟೇ ಆಗ್ಲಿ ವಯಸ್ಸಾಯ್ತಲ್ವಾ ಪಾಪ ಬುದ್ಧಿ ಕೆಡ್ತಾ ಇನ್ನೇನಾಗುತ್ತೆ ಒದ್ದೆಬ್ಬಿಸ್ಕೊಂಡ್ ಬಾ ನಿಮ್ಮ ಅಜ್ಜಿನ ಆಯ್ತಮ್ಮ ಏನೇ ಇಷ್ಟೊತ್ತಲ್ಲೇನೆ ನಿನ್ ಗೋಳು ಅಮ್ಮ ನನ್ನ ಹೆತ್ತು ಹೊತ್ತು ನನ್ನ ಈ ಸ್ಥಿತಿ ತಂದಿಟ್ಟ ನಮ್ಮಮ್ಮ ಒಳ್ಳೆ ನಿದ್ದೆ ಅಲ್ವೇನೆ ನಿಂಗೆ ಸೂಳೆಗಾರಿಕೆ ಕೆಲಸ ಅಂದ್ರೆ ರಾತ್ರಿ ಎಲ್ಲ ನಿದ್ರೆಗೆಡೋದು ರಾತ್ರಿ ಎಲ್ಲ ನಿದ್ರೆಗೆಟ್ಟು ಗಿರಾಕಿಗಳು ಬರ್ತಾರೆ ಅಂತ ಕಾಯ್ತಾ ಇರೋದು ನಮ್ ಕಸಬು ನಮ್ ಕಸಬಿಗೆ ದ್ರೋಹ ಮಾಡ್ತಾ ಇದೆಯಲ್ಲೇ ನಾನು ಇವತ್ತಿನ ದಿನ ಸಾಯ್ತಾ ಇದ್ದೀನಿ ನಿಂಗೆ ಮಾತ್ರ ಒಳ್ಳೆ ನಿದ್ದೆ ಇದೇನು ಹುಚ್ಚೆ ಕುಡಿದು ಭ್ರಮೆನೆ ಸಾಯೋಕೆ ಹಾಳಾಗ್ ಹೋಗು ನೀನ್ ಸತ್ ಮೇಲೆ ದೇವ್ರು ಕೇಳ್ತಾನೆ ನಿನ್ನ ಹೊತ್ತು ಹೆತ್ತು ಮುಂದಕ್ಕೆ ತಂದ ಅಮ್ಮಂಗೆ ಏನ್ ಮಾಡಿದ್ಯಾ ಅಂತ ಅವಾಗೇನೆ ಹೇಳ್ತೀಯಾ ನಾನ್ ಸತ್ತು ನರಕಕ್ಕೆ ಹೋದ್ಮೇಲೆ ಕೇಳ್ತೀನಿ ಯಮ ಧರ್ಮರಾಯ ಯಮ ಧರ್ಮರಾಯ ನನ್ನನ್ನು ಸೂಳೆ ಮಾಡಿದಿ ಸಮಾಜಕ್ಕೆ ಏನ್ ಮಾಡ್ಬೇಕು ಅಂತ ಇದ್ರಲ್ಲಿ ಯಾರು ತಪ್ಪು ಅಂತ ನಂದು ಈ ಸಮಾಜದ್ದು ಅಥವಾ ನಮ್ಮ ಅಮ್ಮಂದು ಅಮ್ಮ ಬಾಕಂದ ಆ ನನ್ನ ಫೋಟೋ ತಗೊಂಡ್ ಬಾ ಈ ನಮ್ಮಮ್ಮ ಮಾಡಿರೋ ಮಹಾನ್ ಕೆಲಸ ಏನು ಅಂತ ನಿನಗೂ ಹೇಳ್ತೀನಿ ಅಮ್ಮ ನನ್ನ ಹಾಗೆ ಇದೆಯಲ್ಲಮ್ಮ ಈ ಫೋಟೋದಲ್ಲಿ ಅಮ್ಮ ನನ್ನ ವಯಸ್ಸಲ್ಲಿ ನೀನು ನನ್ನ ಹಾಗೆ ಇದ್ದಿರಬೇಕು ಎಷ್ಟು ಚೆನ್ನಾಗಿದ್ದೀಯಮ್ಮ ದೃಷ್ಟಿ ತೆಗೆಯೋ ಹಾಗಿದ್ದೀಯಲ್ಲಮ್ಮ ಪುಟ ಇಷ್ಟು ಚೆನ್ನಾಗಿದ್ ನನ್ನ ಸೂಳೆಗಾರಿಕೆಗೆ ಬಲಿ ಒಪ್ಸಿದಿ ಹದ್ದಿಗೆ ಆಸ್ತಿ ಇಡ್ಬೇಕಂತೆ ಬೇಕಾದ್ರೆ ನನ್ನ ಹೆಣ ಮಾರ್ಕೋ ಕುಡ್ ಜಾಸ್ತಿ ಆಗಿದೆ ಅಂತ ಕಾಣುತ್ತೆ ಹೋಗಿ ಮುದ್ರಕೋ ಅಮ್ಮ ಹಾಗಾದ್ರೆ ನಿನ್ ವಯಸ್ಸಲ್ಲಿ ನಾನು ನಿನ್ ಹಾಗೆ ಸೂಳೆ ಆಗ್ಬಿಡ್ತೀನ ಅಯ್ಯಯ್ಯೋ ಇಲ್ಲ ಕಂದ ಇಲ್ಲ ಪುಟ ಇಲ್ಲ ನೀನು ನನ್ ಹಾಗೆ ಈ ಹದ್ದುಗಳ ಹತೋಟಿಯಲ್ಲಿದ್ರೆ ನಿನ್ನನ್ನು ಸೂಳೆ ಮಾಡ್ಬಿಡ್ತಾರೆ ಅದಕ್ಕೆ ನಾನ್ ಬಿಡಲ್ಲ ಅದಕ್ಕೆ ನಾನ್ ಬಿಡಲ್ಲ ಅದಕ್ಕೆ ನಾನ್ ಬಿಡೋದಿಲ್ಲ ಅದಕ್ಕೆ ನಾನ್ ಬಿಡೋದಿಲ್ಲ ಎಲ್ಲ ಅಪಾಯನೂ ಈಗಲೇ ತಪ್ಪಿಸ್ತೀನಿ ಹೋಗು ಆ ಬ್ರೌನ್ ಬಾಟ್ಲಲ್ಲಿರೋ ಮೆಡಿಸಿನ್ ತಗೊಂಡ್ ಬಾ ಅದರಲ್ಲಿರೋ ಔಷಧಿನ ಕುಡಿದ್ರೆ ಈಗಲೇ ಎಲ್ಲ ಅಪಾಯನೂ ತಪ್ಪ ಹೋಗುತ್ತೆ ಹೋಗು ಇದು ನಿಶ್ಚಿಂತೆಯಾಗಿ ನಿದ್ದೆ ಮಾಡೋ ಔಷಧಿ ಹೋಗು ಆ ಹಾಲಿನ ಲೋಟ ತಗೊಂಬಾ ಕುಡಿಕಂದ
ನನ್ ವಿಷಯ ಕೊಡ್ಲಿಲ್ಲ, ನನ್ ಮಗುನ ನಾನ್ ಸಾಯಿಸ್ಲಿಲ್ಲ, ನಾನ್ ಸಾಯಿಸ್ಲಿಲ್ಲ, ನಾನು ತಪ್ಪು ಮಾಡಲ್ಲ. ಅಯ್ಯೋ ಸತ್ತೋದ್ಯಾಳೆ, ನನ್ ಮುಂದಿನ ಮಕ್ಕಳು ನನ್ ತುಳ್ಗಾಕೆ ಕಸ್ಬು, ನಾನ್ ಗಿಟ್ಟಿಸ್ಕೋಬೇಕು ಅಂತ ನನ್ಗೇನ್ ನನ್ನೂ ಎಳ್ಕೊಂಡು ಹೋದ್ಯಾಳೆ, ನನ್ ಹೋಟೆಲ್ ಹುಟ್ಟಿದ ಮುಂಡೆ ಮುಂಡೆ. ನನ್ ಮಗಳು ಆ ನಾಟಕದವಳು ತನ್ ಮಗಳು ತನ್ ಹಾಗೆ ಎಲ್ಲಿ ಸೂಳೆ ಆಗ್ಬಿಡ್ತಾಳು ಅಂತ ಹೆದರ್ಕೊಂಡು ಅವಳಿಗೆ ವಿಷ ಕೊಟ್ಟು ಸಾಯಿಸ್ಬಿಟ್ಲೆ. ಹೆತ್ ಮಕ್ಕಳನ್ನ ಆ ತರ ಯಾರಾದ್ರೂ ಸಾಯಿಸ್ತಾರ ಪೆದ್ ಮುಂಡೆ? ಆದ್ರೆ ನಾನ್ ಹಾಗೆ ಮಾಡ್ಲಿಲ್ಲ ಕಣಮ್ಮ, ನಾನ್ ಹಾಗೆ ಮಾಡಿದ್ನ? ನಾನ್ ಹಾಗೆ ಮಾಡ್ಲಿಲ್ಲ. ನನ್ ರಕ್ತ ಮಾಂಸ ಎಲ್ಲ ಹಿಂಡಿ ಹಿಂಡಿ ಸಂಪಾದನೆ ಮಾಡಿ ನಾನು ನಿನ್ನನ್ನು ಓದಿಸಿದ್ದೀನಿ. ಈ ಸಮಾಜದ ಮುಂದೆ ತಲೆ ಎತ್ತಿ ಹೆಮ್ಮೆಯಿಂದ ನಡೆಯೋ ಹಾಗೆ ನಾನು ನಿನ್ನನ್ನು ಮಾಡಿದ್ದೀನಿ ಕಣಮ್ಮ. ನನ್ನ ನೆರಳು ನಿನ್ ಮೇಲೆ ಬೀಳದಾಗೆ ನಾನು ನೋಡ್ಕೊಂಡಿದ್ದೀನಿ ಕಂದ, ನಾನು ನೋಡ್ಕೊಂಡಿದ್ದೀನಿ. ತಾಯಿ ಅಂದ್ರೆ ನಾನ್ ಕಣಮ್ಮ, ನನ್ ಮಗಳು, ನನ್ ಮಗಳು, ನನ್ ಮಗಳು, ನನ್ ಮಗಳು. ನಿನ್ನನ್ನು ಹಾಗೆ ತಪ್ಕೊಂಡು ಹಾಯಾಗಿ ಮಲಗಬೇಕು ಅಂತ ಆಸೆ. ಆಗಲ್ಲ ಕಂದ, ಆಗಲ್ಲ ಕಂದ. ಅಕ್ಕ ಬಂದ್ಯಾ ನೀ ಮನೆ ಓನರ್? ಆ ಗುಟ್ಕಿಂಗ್ ರಾತ್ರಿಯಿಂದ ಒಂದೇ ಸಮನೆ ಗೋಳೆ ಕೂತಾ ಇದ್ದಾನೆ, ಬರಕ್ ಹೇಳ ಅವನ್ನ. ಇವತ್ತು ಒಂದ್ ದಿವಸ ನನ್ ಮಗಳ ಜೊತೆಗೆ ಇರಕ್ ಬಿಟ್ಬಿಡು ಬಾಲು. ನಿನ್ನೆ ರಾತ್ರಿಯಿಂದಾನೇ ಕಾಯ್ತಾ ಇದ್ದೀವಿ, ನಿಮ್ಗೇನು ಭಯಭಕ್ತಿ ಇಲ್ವಾ? ಈಗೇನು ಅವಳಿಗೆ ಹೊಟ್ಟೆ ನೋವ ಇಲ್ಲ ತಲೆನೋವ? ಬುದ್ಧಿ ಇವತ್ತೊಂದ್ ದಿವಸ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ಮೆಂಟು ಎಷ್ಟು ಹೊತ್ತಿನಿಂದ ಅಡ್ಜಸ್ಟ್ಮೆಂಟು? ಯಾವ್ಯಾವ್ದಕ್ಕೆ ಅಂತ ಅಡ್ಜಸ್ಟ್ಮೆಂಟು? ಬಾಡಿಗೆಗೂ ಅಡ್ಜಸ್ಟ್ಮೆಂಟು, ಕಾಯೋದಕ್ಕೂ ಅಡ್ಜಸ್ಟ್ಮೆಂಟ? ಇನ್ನೊಂದ್ ಸರ್ತಿ ಹೀಗೇನಾದ್ರೂ ಮಾಡಿದ್ರೆ ಈ ನನ್ನ ಮಹಲ್ನಿಂದ ನಿಮ್ಮನ್ನ ಕಿತ್ತು ಒಗಾಯಿಸ್ಬಿಡ್ತೀನಿ. ನಮ್ಮನ್ನ ಏನಂತ ತಿಳ್ಕೊಂಡ್ಬಿಟ್ಟಿದ್ದೀರಾ? ಜೋಜೋ ನನ್ನ ಮುತ್ತಿನ ಕಂದ ಗುಮ್ಮನು ಬಂದ, ಜೋಜೋ ನನ್ನ ಚಿನ್ನದ ಕಂದ ಚಂದಿರ ಬಂದ. ರಮಾ ಶೀಲನ್ನ ಚೆನ್ನಾಗಿ ಓದಿಸ್ಬೇಕು, ಒಂದೊಳ್ಳೆ ಗಂಡು ಹುಡುಕಿ ಮದುವೆ ಮಾಡಬೇಕು. ಈ ಓಲೆ ಬಳೆ ಎಲ್ಲ ಅವಳ ಅಜ್ಜಿದು, ಇದನ್ನ ಅವಳಿಗೆ ತೊಡಿಸ್ಬೇಕು, ಇದೊಂದೇ ನನ್ನ ಆಸೆ. ನಿಮ್ ಯಜಮಾನ್ರು ವಾಸು ನನ್ನ ಹತ್ರನೇ ಕೆಲಸ ಮಾಡ್ತಿದ್ದದ್ದು. ಇಷ್ಟ ಚಿಕ್ಕ ವಯಸ್ಸಿಗೆ ಹೀಗಾಗಬಾರ್ದಾಗಿತ್ತು, ಸಣ್ಣ ಮಗು ಬೇರೆ ಪಾಪ. ಇಟ್ಕೊಳ್ಳಿ, ನಿಮ್ಮ ಈ ಪರಿಸ್ಥಿತಿಲಿ ಪ್ರಯೋಜನಕ್ಕೆ ಬರುತ್ತೆ. ತುಂಬಾ ಉಪಕಾರವಾಯ್ತು. ಮಗು ನಾ ಸ್ಕೂಲಿಗೆ ಸೇರ್ಸಕ್ ಬಂದ್ಯಾ? ಗುಡ್, ಡೊನೇಷನ್ನು 1,000 ರೂಪಾಯಿ ಆಗುತ್ತೆ. 1,000 ರೂಪಾಯಿನ ನನ್ನ ಹತ್ರ ಈಗ ಬರೀ ಇಷ್ಟೇ ಇರೋದು. ಈ ರೋಸ್ ಕೊಡು, ಮಿಕ್ಕದನ್ನ ಸೇರ್ಸ್ ಕಟ್ಕೋತೀನಿ. ಅಯ್ಯೋ ನಿಮ್ ಋಣ ಈ ಜನ್ಮದಲ್ಲಿ ತೀರ್ಸಕ್ ಆಗಲ್ಲ. ಇನ್ನೊಂದ್ ಜನ್ಮ ಯಾಕೆ? ಈ ಜನ್ಮದಲ್ಲೇ ತೀರ್ಸೋವಂತೆ ರಾತ್ರಿಗೆ. ನಿಮ್ಮಂತವ್ರ ನಂಬಿ ತಂದೆ ತಾಯಿಗಳು ಮಕ್ಕಳನ್ನ ಕಳಿಸ್ತಿದ್ದಾರೆ, ಅವ್ರ ನಂಬಿಕೆನ ಸುಳ್ಳು ಮಾಡ್ಬೇಡಿ. ಈಗ ಕೂತ್ರೆ ಜೀವನ ಸಾಗೋಲ್ಲ, ನೇರವಾಗಿ ಹೇಳ್ಬಿಡ್ತೇನೆ ನಿನಗೆ, ನೀನು ನನ್ನವಳಾಗು.
ರಾಣಿ ರಾಣಿ ಹಾಗೆ ನೋಡ್ಕೋತೇನೆ ನಿನ್ನ. ಆಚೆ ಹೋಗಿ, ಆಚೆ ಹೋಗಿ. ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ. ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ. ಕರುಳ ಕುಡಿಯ ಸುಖ ಕೋರಿ ಗೂಡಿನಿಂದ ಹೊರಹಾರಿ, ಅಲೆವಳು ಗಣಿವಳು ಅನುಕ್ಷಣ ಮಿಡಿವಳು, ಕಾಲಕೂಟವನು ಸಹಿಸಿ ಕಾಮಕೂಟವನು ಕ್ಷಮಿಸಿ, ಜಗವನೇ ಮಗುವಿನ ಕರದಲ್ಲಿ ಹೇಳಿವಳು, ಅಳುವಳು ಅಬಲೆಯು ಎಂದು ಉಳಿವಳು ಮಗುವಿದೆಯ. ಗರ್ಭವೇ ತಾಯಿಯ ಸ್ವರ್ಗ ಎಂದಿತು ದೈವ ನಿಸರ್ಗ, ಮೊಲೆಯುಣಿಸುವ ಸ್ತ್ರೀ ಧರ್ಮ ವಹಿಸಿದ ತಾಯಿಗೆ ಬ್ರಹ್ಮ, ತೊರೆವಳು ಸುಖ ಸಹ ಇರುವಳು ದಿನ ಉಪವಾಸ, ವೇದಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ. ಮಗು ಊಟ ಮಾಡಿ ಎರಡು ದಿವಸ ಆಯ್ತು.
ಸ್ಕೂಲ್ ನಲ್ಲಿ ನನ್ನ ಶೆಟ್ಟಿ ಅಂತಾರೆ ಯಾಕಮ್ಮ? ಸೂಳೆ ಅಂದ್ರೆ ಏನಮ್ಮ? ನನ್ನ ಮಗಳು ಚೆನ್ನಾಗಿ ಓದ್ಬೇಕು, ಈ ಸಮಾಜದಲ್ಲಿ ಅವಳಿಗೆ ಒಳ್ಳೆ ಸ್ಥಾನ ಸಿಗ್ಬೇಕು. ನೋಡಮ್ಮ, ನೀನು ನೀ ನಡೀತಾ ಇರೋ ದಾರಿ ಅಂದ್ರೆ ಸೂಳೆಯರ ಮಕ್ಕಳು ಸಮಾಜದಲ್ಲಿ ಏನು ಆಗ್ಬಾರ್ದಂತಾನ? ಚೇಚೆ, ನಾನು ಹಾಗೆ ಹೇಳಿಲ್ಲಮ್ಮ. ನೋಡಮ್ಮ, ನಿನ್ನ ಮಗಳನ್ನ ಬೇರೆ ಮಕ್ಕಳು ನೋಡೋ ರೀತಿ ಚೆನ್ನಾಗಿ ಅರ್ಥ ಆಯ್ತು. ನನ್ನ ನೆರಳು ಅವಳ ಮೇಲೆ ಬೀಳದ ಹಾಗೆ ನಾನು ನೋಡ್ಕೋತೀನಿ. ನಿನ್ನ ಅವಳ ಕರುಳು ಸಂಬಂಧ ಅವಳ ಪಾಲಿಗೆ ನಾನು ಸತ್ತೋದೆ. ನನ್ನ ಮಗಳು ಬದುಕೋದನ್ನ ದೂರದಲ್ಲೇ ನಿಂತು ನೋಡಿ ಸಂತೋಷ ಪಡ್ತೀನಿ. ಆದ್ರೆ ಒಂದು ಮಾತು, ಯಾವ ಕಾರಣಕ್ಕೂ ಶೀಲ ನನ್ನ ಮಗಳು ಅನ್ನೋ ವಿಷಯ ಈ ಲೋಕದಲ್ಲಿ ಯಾರಿಗೂ ಗೊತ್ತಾಗ್ಬಾರ್ದು. ಇವತ್ತಿಂದ ಅವಳು ತಂದೆ ತಾಯಿ ಎಲ್ಲ ನೀವು. ನನ್ನ ಮನಸ್ಸು ನೆಮ್ಮದಿಗೋಸ್ಕರ ಈ ಬೈಬಲ್ ಮೇಲೆ ಕೈ ಇಟ್ಟು ಈ ರಹಸ್ಯ ಯಾರಿಗೂ ಹೇಳಲ್ಲ ಅಂತ ಪ್ರಮಾಣ ಮಾಡಿ. ಇಷ್ಟೇ ಸಾಕು ತಾಯಿ, ಇಷ್ಟೇ ಸಾಕು. ನೋಡ್ಕೊಳ್ಳಿ. ನೀನೇನ್ ಯೋಚನೆ ಮಾಡ್ಬೇಡಮ್ಮ, ಚೆನ್ನಾಗಿ ನೋಡ್ಕೋತೀನಿ, ನೀನ್ ಹೋಗ್ಬಾ. ಸಿಸ್ಟರ್, ನನ್ನ ಮಗಳಿಗೆ ನಾನ್ ಸತ್ತೋದೆ ಅಂತ ಹೇಳ್ಬಿಡಿ. ಅವಳು ಮನಸ್ಸಿನಲ್ಲಿ ನನ್ನ ಛಾಯೇನೂ ಇರಬಾರ್ದು. ಅವಳ ಜೀವನದಲ್ಲಿ ಯಾವತ್ತೂ ಅವಳು ನನ್ನ ನೆನೆಸ್ಕೊಳ್ಳೇಬಾರ್ದು. ಯುವನ ಜೊತೆ ಬಡತನ ಹಂಗಿಸೋ ಸಿರಿತನ ಈ ಉದರಕ್ಕಾಗಿ ಈ ಆಧಾರಕ್ಕೆ ಕಹಿ ಚುಂಬನ ಈ ಬದುಕಿಗಾಗಿ ಈ ಮೌನದ ಆಕ್ರಂದನ ಹೊರುವಳು ಭೂಮಿ ಭಾರ ಹೆರುವಳು ತಾಯಿ ನೋವ ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ ಕಾಂಪಿಟೇಷನ್ ಅಲ್ಲಿ ನಮ್ಮ ಹಾಸ್ಟೆಲ್ ಗೆ ಫಸ್ಟ್ ಪ್ರೈಸ್ ಬಂದು ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆಗಿದೆ. ನೀನ್ ಆಕ್ಟ್ ಮಾಡಿರೋ ಫೋಟೋ ಎಷ್ಟು ಚೆನ್ನಾಗಿದೆ ಇಲ್ಲೋಡು. ಏನ್ ಚೆನ್ನಾಗಿದೆಯೋ ಏನೋ ಸಿಸ್ಟರ್, ನನ್ಗಂತೂ ಆ ನಾಟಕ ಸೂಳೆ ಪಾತ್ರ ಒಂಚೂರು ಇಷ್ಟ ಆಗ್ಲಿಲ್ಲ. ಮಾಡೋವಾಗ್ಲಂತೂ ಚಿತ್ರ ಹಿಂಸೆ ಆಗ್ಬಿಟ್ಟಿತ್ತು. ಅದು ಬರೀ ಅಭಿನಯ ಅಲ್ವಾ? ಸರಿ, ನೀನ್ ಕಾಲೇಜ್ಗೆ ಹೋಗ್ಲಿಲ್ವಾ? ಫಸ್ಟ್ ಪೀರಿಯಡ್ ಕನ್ನಡ ಕ್ಲಾಸ್ ಸಿಸ್ಟರ್, ತುಂಬಾ ಬೋರು. ನೋ, ಬೋರ್ ಅಂದ್ರೆ ನಾಳೆ ಎಕ್ಸಾಮ್ ಅಲ್ಲಿ ಜೀರೋ ತಗೋತಿಯಾ? ಹಾಗೆಲ್ಲ ತಪ್ಪಿಸ್ಕೋಬಾರ್ದು. ಓಕೆ ಮಗಮ್ಮ, ಆ ಕನ್ನಡ ಲೆಕ್ಚರರು ಅವ್ರ ಭಾಷಾಭಿಮಾನವು ತಲೆ ತಿಂತಾರೆ. ಗುಡ್ ಮಾರ್ನಿಂಗ್ ಸರ್. ನಮಸ್ಕಾರ. ನಮಸ್ತೆ ಸರ್. ನಮಸ್ಕಾರ. ನಮಸ್ಕಾರ. ಗುಡ್ ಮಾರ್ನಿಂಗ್ ಸರ್. ಶುಭೋದಯ. ಗುಡ್ ಮಾರ್ನಿಂಗ್ ಸರ್. ಶುಭೋದಯ. ಗುಡ್ ಮಾರ್ನಿಂಗ್ ಸರ್. ನಮಸ್ತೆ. ನಮಸ್ಕಾರ ಸರ್. ನಮಸ್ಕಾರ. ಗುಡ್ ಮಾರ್ನಿಂಗ್ ಸರ್. ಶುಭೋದಯ. ನೋಡಿ, ದಯವಿಟ್ಟು ನನ್ನ ಕನ್ನಡ ತರಗತಿಯಲ್ಲಿ ಕನ್ನಡದಲ್ಲೇ ಮಾತಾಡಬೇಕು.
ಸಹ್ಯಾದ್ರಿ ಪ್ರೆಸೆಂಟ್ ಸರ್. ಕನ್ನಡದಲ್ಲಿ ಬಂದಿದ್ದೀನಿ ಸ್ವಾಮಿ. ಬಂದಿದ್ದೀನಿ ಸ್ವಾಮಿ. ಸಹ್ಯಾದ್ರಿ ಬಂದಿದ್ದೀನಿ ಸ್ವಾಮಿ. ಹಾ, ಇವತ್ತಿನಿಂದ ಕನ್ನಡ ತರಗತಿಗೆ ಯಾರು ಬರೋದಿಲ್ವೋ ಅವ್ರಿಗೆ 7 ದಿವಸ ಹಾಜರಾತಿ ಇಲ್ಲ. ಗೊತ್ತಾಯ್ತಾ? ಗೊತ್ತಾಯ್ತು ಸರ್. ಗೊತ್ತಾಯ್ತು ಸ್ವಾಮಿ. ಎಲ್ಲಿ ಗದಾಯುದ್ಧದ ಪದ್ಯ ತೆಗಿರಿ. ನನ್ಗೊಬ್ಬನಿಗೆ ಪಾಠ ಮಾಡ್ತೀರಾ ಸರ್? ಸ್ವಾಮಿ ಹೌದು, ಕನ್ನಡಕ್ಕೆ ಒಬ್ಬನೇ ಕೈಲಾಸಂ, ಹಾಗೆ ನೀನು ನನ್ನ ತರಗತಿಗೆ ಒಬ್ಬನೇ. ಆಯ್ತು ಸ್ವಾಮಿ. ಪುಟ್ಟಂ ಸಟ್ಟುಗಮಂ ಕೊಂಡಟ್ಟಾಯಿಸಿ ಬೋನಮಿಟ್ಟು ಬಂದೆಯೋ ಗದೆಗೊಂಡೊಟ್ಟಾಯಿಸಿ ಕಾದು ಒಂತುಟು ತೊಟ್ಟನೆ ಕೋರಿ ನಿನಗೆ ಗಂಡ ಗರೋಮಾಯಿತೆ. ಎಲ್ಲಿ ಹೇಳಿ. ಸುಟ್ಟಂ ಸುಟ್ಟಂ ಬೋಧಿಯಂ ಓಂ ತಮಾ ಪೋನಾಲ್ ಪೋಗಟ್ಟು ಪೋಡಾ. ಪುಟ್ಟಂ ಕಂಟಟಂ ಸುಟ್ಟಂ ಟಟಟಂ. ಅಯ್ಯೋ, ನಾಳೆ ಬರುವಾಗ ಪೂರ್ತಿ ಪದ್ಯ ಬಾಯಿಪಾಠ ಮಾಡ್ಕೊಂಡು ಬರಲಿಲ್ಲ ಅಂದ್ರೆ ನಿಮಗೂ 7 ದಿವಸ ಹಾಜರಾತಿ ಇಲ್ಲ. ರನ್ನನ ಗದಾಯುದ ಬಾಯಿಪಾಠ ಮಾಡ್ಲಿಲ್ಲ ಅಂದ್ರೆ ಕನ್ನಡ ಪಂಡಿತರು 7 ದಿವಸ ಆಬ್ಸೆಂಟ್ ಆಗ್ತಾರಂತೆ. ಪುಟ್ಟನ್ ಸಟ್ಟುಗಮಂ ಕೊಂಡಟ್ಟಾಯಿಸಿ ಬೋನ ಬಿಟ್ಟು ಬಂದೆಯೋ. ಪುಟ್ಟಂ ಸಟ್ಟುಗಮಂ ಅಯ್ಯಯ್ಯೋ, ಪುಟ್ಟಂ ಸಟ್ಟುಗಮಂ ಕೊಂಡಟ್ಟಾಯಿಸಿ ಬೋನ ಬಿಟ್ಟು ಬಂದೆಯೋ. ಪುಟ್ಟಂ ಸಟ್ಟುಗಮಂ ಪುಟ್ಟಂ ಸಟ್ಟುಗಮಂ ಕೊಂಡೊಟ್ಟಾಯಿಸಿ ಕೊಂಡೊಟ್ಟಾಯಿಸಿ ಬೋನಮಿಟ್ಟು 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 ಬೋನಮಿಟ್ಟು. ಪುಟ್ಟಂ ಸಟ್ಟುಗಮಂ ಕೊಂಡೊಟ್ಟಾಯಿಸಿ ಪುಟ್ಟಂ ಸಟ್ಟುಗಮಂ ಕೊಂಡೊಟ್ಟಾಯಿಸಿ ಬೋನಮಿಟ್ಟು ಬಂದೆಯೋ. ಏನೇ ಫ್ಯಾಮಿಲಿ, ಏನು ಚಿಂತೆ ಇಲ್ಲದೆ ಕೂತಿದ್ಯಾ? ನಿನಗೆ ಚೆನ್ನಾಗಿ ಬರುತ್ತಾ? ಪುಟ್ಟಂ ಸಟ್ಟುಗಮಂ ಕೊಂಡಟ್ಟಾಯಿಸಿ ಬೋಣಮಿಟ್ಟು ಬಂದೆಯಾ, ಗದೆ ಗೊಂಡಟ್ಟಾಯಿಸಿ ಕಾದು ಅಂತುಟು ಪಟ್ಟನೆ ಕೋರಿ ನಿನಗೆ ಗಂಡಗರ್ಮೂ ಬಂದಿತೆ. ಏ ಫ್ಯಾಮಿಲಿ, ಏನೇ ಇದು ಆಶ್ಚರ್ಯ? ಶಾನಾಗ್ ಬರ್ದಿರೋಳ್ ಬಾಯಲ್ಲಿ ಆ ರನ್ನನ್ ಪದಗಳು ಸರಾಗ್ವಾಗಿ ಹರಿತಾ ಇವೆ. ಏ, ಏನೇ ಮಾಯ ಮಾಡಿದ್ಯಾ? ಇದು ಮನಸ್ಸಿನಲ್ಲಿ ಗೊಣಕೊಂಡ್ರೆ ಬರೋದಿಲ್ಲ ಕಂಡ್ರೆ ಮನೆ ಟೆರಸ್ ಮೇಲೆ ಹೋಗಿ ಆಕಾಶ ನೋಡ್ಕೊಂಡು ಜೋರಾಗಿ ಶುರು ಮಾಡ್ಬಿಟ್ಟೆ. ಹೌದೇನೆ, ಕಾಲೇಜು ಹತ್ರ ಬಂತು, ಎಲ್ಲಾರು ಜೋರಾಗಿ ಬಾಯ್ ಹಾಟ್ ಮಾಡೋಣ. ಹಾಟಿಗೆ ಬರ್ದೇ ಇದ್ರು ಬಾಯ್ಗಾದ್ರೂ ಬರ್ಲಿ. ಪಬ್ಲಿಕ್ ಬಸ್ ಇಲ್ಲ ಪಿಕ್ನಿಕ್ ಬಸ್? ಶಟ್ ಅಪ್. ಏನ್ರಿ ಶಟ್ ಅಪ್ ಅಂತೀರಾ? ಎಷ್ಟು ಧೈರ್ಯ ನಿಮ್ಗೆ? ನಾವು ಬಾಯ್ ಹಾಟ್ ಮಾಡ್ತಾ ಇರೋದು ಕನ್ನಡ ಪದ್ಯ, ಹಳೆ ಕನ್ನಡ ಪದ್ಯ. ಕನ್ನಡ ಕಲಿಯೋಕೆ ನಿಮ್ಗೇನು ಬೇರೆ ಜಾಗನೇ ಸಿಗ್ಲಿಲ್ವೋ? ಬಹಳ ಜಾಗ ಇದೆ, ಟೈಮ್ ಇಲ್ಲ. ಕೇಳಿದ್ರ ಸ್ವಾಮಿ, ಇವ್ರು ಕನ್ನಡ ಕಲಿಯಕ್ ಟೈಮ್ ಇಲ್ವಂತೆ. ನೂಷ ನೋಡಕ್ ಟೈಮ್ ಇರುತ್ತೆ, ಪಬ್ಬಲ್ಲಿ ಬೀರ್ ಕುಡಿಯಕ್ ಟೈಮ್ ಇರುತ್ತೆ, ಎಂ ಜಿ ರೋಡಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಕಾಲ್ ಇಳಿಯಕ್ ಟೈಮ್ ಇರುತ್ತೆ, ಕನ್ನಡ ಕಲಿಯಕ್ ಟೈಮ್ ಇರಲ್ವಾ? ಆ ವೇಸ್ಟ್ ಟೈಮ್ ಎಲ್ಲ ಉಳಿಸಿ ಕನ್ನಡ ಕಲಿರಿ, ತಾನಾಗೆ ಬರುತ್ತೆ. ಪುಟ್ಟಂ ಸಟ್ಟುಗಮಂ ಕೊಂಡೊಟ್ಟಾಯಿಸಿ ಬೋನಮಿಟ್ಟ ಬಂದಯ್ಯ ಗದೆಗೊಂಡೊಟ್ಟಾಯಿಸಿ. ಯಾರ್ಯಾರು ಪದ್ಯನ ಬಾಯ್ಪಾಠ ಮಾಡಿದರೆ ಕೈಯತ್ತೆ? ಸಹ್ಯಾದ್ರಿ ಬಂದಿದ್ದೀನಿ ಸ್ವಾಮಿ. ಶ್ಯಾಮಿಲಿ ಬಂದಿದ್ದೀನಿ ಸ್ವಾಮಿ. ಈ ಆಬ್ಸೆಂಟ್ ಆಗ್ತಿದೆ ಅನ್ಕೊಂಡು ಕನ್ನಡ ಪಂಡಿತ ಇವನ್ ಹೇಗೆ ಬಿಟ್ರೆ ನಮ್ ಕತೆ ಅಷ್ಟೇ. ಯಾಕೆ ಸರ್ ನಮ್ಗೆ ಯಾಕೆ ಅಟೆಂಡೆನ್ಸ್ ಕೊಡೋದಿಲ್ಲ? ಯಾಕೆ ಕೊಡ್ಬೇಕು? ನಾವು ಕನ್ನಡ ಕ್ಲಾಸ್ ಬಂದಿದೀವಲ್ಲ ಅದಕ್ಕೆ. ಕನ್ನಡ ಪದ್ಯ ಬರ್ಲಿಲ್ವಲ್ಲ ಅದಕ್ಕೆ. ವಿ ಪ್ರೊಟೆಸ್ಟ್ ಅಗೇನ್ಸ್ಟ್ ದಿಸ್. ಯಾಕೆ? 4 ಪೇಜ್ ಇರೋ ಪದ್ಯನ ಒಂದೇ ದಿನದಲ್ಲಿ ಬಾಯ್ಪಾಠ ಮಾಡ್ಬೇಕು ಅಂತ ಹೇಳ್ತಿದ್ದೀರಲ್ಲ, ಅದ್ ಹೇಗ್ರಿ ಸಾಧ್ಯ? ಕನ್ನಡ ಕಲಿಯೋಕೆ ಕಷ್ಟ ಪಡ್ಬೇಕು, ಅದಕ್ಕೆ ಟೈಮ್ ಬೇಕು. ನೀವು ಮಾತ್ರ ಸೂಟು ಪ್ಯಾಂಟು ಟೈ ಹಾಕೊಂಡು ಒಳ್ಳೆ ಇಂಗ್ಲಿಷ್ ಡಾಕ್ಟರ ಬಂದ್ಬಿಟ್ಟಿದ್ದೀರಾ.
ನೋಡಿ, ನಾನು ಪರಭಾಷಾ ವಿರೋಧಿ ಅಲ್ಲ, ನಾನು ನಮ್ಮ ಕನ್ನಡ ಭಾಷೆಯ ಅಭಿಮಾನಿ. ಅದರಲ್ಲಿ 3 ತಿಂಗಳ ತಲ ಪಾಠ ಶುರು ಮಾಡಿ ಇನ್ನೂ ಸಮಯ ಬೇಕಾ? ನಾವಿದನ್ನು ವಿರೋಧಿಸ್ತೀವಿ. ಏನನ್ನ? ನೀವು ಈ ತರ ಫೋರ್ಸ್ ಮಾಡಿ ಕನ್ನಡದ ಕಲಗಚ್ಚನ್ನ ನಮಗೆ ಕೊಡ್ಸೋದನ್ನ, ಅಟೆಂಡೆನ್ಸ್ ಕೊಡದೇ ಇರೋದನ್ನ. ಡೌನ್ ವಿತ್ ಡೌನ್ ವಿತ್ ಏನ್ ಸರ್, ಕನ್ನಡ ಪದ್ಯ ಒಪ್ಪಿಸ್ಲಿಲ್ಲ ಅಂತ 7 ದಿನ ಆಬ್ಸೆಂಟ್ ಹಾಕಿದ್ದಾರೆ. ನಮ್ ಎಕ್ಸಾಮ್ ನಾವ್ ಹೇಗೋ ಪಾಸ್ ಮಾಡ್ಕೊಳ್ತೀವಿ, ಇವ್ರಿಗೇನಂತೆ? ಯಾಕೆ ಆಬ್ಸೆಂಟ್ ಆಗ್ಬೇಕು? ಸೈಲೆನ್ಸ್ ಅಂಡ್ ಲಿಸನ್ ಕೇರ್ಫುಲಿ. ಇನ್ ಮೈ ಕಾಲೇಜ್ ಕನ್ನಡ ಇಸ್ ಫಸ್ಟ್. ಐ ಆಮ್ ನಾಟ್ ಗೋಯಿಂಗ್ ಟು ಗಿವ್ ಅಟೆಂಡೆನ್ಸ್ ಫಾರ್ ದೋಸ್ ಹು ವಿಲ್ ನಾಟ್ ಅಟೆಂಡ್ ದಿ ಕನ್ನಡ ಕ್ಲಾಸಸ್. ಇಫ್ ಯು ಆರ್ ಇಂಟ್ರೆಸ್ಟೆಡ್ ಯು ಕ್ಯಾನ್ ಸ್ಟೇ ಹಿಯರ್, ಆರ್ ಎಲ್ಸ್ ಯು ಕ್ಯಾನ್ ವಾಕ್ ಔಟ್. ಅಂಡರ್ಸ್ಟ್ಯಾಂಡ್? ತುಂಬಾ ಉಪಕಾರ ಆಯ್ತು ಸ್ವಾಮಿ. ತಮ್ಮ ಜನ್ಮಸ್ಥಳ ಯಾವುದು? ದಕ್ಷಿಣ ಕನ್ನಡ ಜಿಲ್ಲೆ. ಪೂರ್ಣನಾಮ? ಶಿವರಾಮ ಉಪಾಧ್ಯಾಯ. ದಕ್ಷಿಣ ಕನ್ನಡದವರು, ಉಪಾಧ್ಯಾಯ ಕುಟುಂಬದಿಂದ ಬಂದಿರೋರು. ತಾವೇ ಸರಿಯಾಗಿ ಕನ್ನಡ ಮಾತಾಡಲ್ಲ, ಇನ್ ವಿದ್ಯಾರ್ಥಿಗಳು ಹೇಗೆ ತಾನೆ ಕನ್ನಡ ಮಾತಾಡ್ತಾರೆ? ಓ, ಯು ಆರ್ ರೈಟ್. ಪ್ರಾಕ್ಟೀಸ್ ಮಾಡ್ಕೋತೀನಿ. ಧನ್ಯವಾದಗಳು. ಸಠಂ ಪುಟ್ಟಗಮಂ, ಸಠಂ ಪುಟ್ಟಗಮಂ. ಓ ನೋ ನೋ, ಪುಟ್ಟಂ ಸಟ್ಟಗಮಂ, ಪುಟ್ಟಂ ಸಟ್ಟಗಮಮಂ. ಏ ಫ್ಯಾಮಿಲಿ, ಏನಾದ್ರೂ ಮಾಡಿ, ಈ ಕನ್ನಡ ಪಂಡಿತರ ಬಾಯಲ್ಲಿ ಇಂಗ್ಲಿಷ್ ಮಾತಾಡ್ಸ್ಲೇಬೇಕಣೆ. ಏನ್ ಕನ್ನಡ ಪಂಡಿತ್ರೆ, ಏನ್ ಕೊಡ್ಲಿ? ಒಂದ್ ಲೋಟ ಹಾಲು ಕೊಡಿ ಬಿಟ್ರೆ. ಆಯ್ತು, ನಮ್ ಕನ್ನಡ ಪಂಡಿತ್ರಿಗೆ ಒಂದ್ ಲೋಟ ಫೆಸ್ಟಲ್ ಹಾಲು. ಪಾಪ ಕಣೆ, ಮಗು ಹಾಲು ಕುಡಿತಾ ಇದೆ. ನಾ ಬರ್ತೀನಿ ಪಂಡಿತ್. ಆಯ್ತು, ಹೋಗ್ಬಿಟ್ಟು ಬನ್ನಿ. ಸರ್, ಈ ಕಾಫಿ ಇಂಗ್ಲಿಷ್ ವರ್ಡ್ ಅಥವಾ ಕನ್ನಡ ವರ್ಡ್ ಸರ್? ಆಂಗ್ಲ ಭಾಷೆ. ಓ, ಕನ್ನಡದಲ್ಲಿ ಕಾಫಿಗೆ ಏನಂತಾರೋ? ನಾವು ಕರಿ ಕಷಾಯ ಅಂತ ಹೇಳ್ಬಹುದು. ಕರಿ ಕಷಾಯನ? ಅದ್ರ ಗುಣನೇ ಕಹಿ ತಾನೆ, ಹಾಲು ಸಕ್ಕರೆ ಸೇರಿಸಿದ್ರೆ ಸಿಹಿ ಆಗಿರುತ್ತೆ. ಆದ್ರೆ ಕೇಳಕ್ ಮಾತ್ರ ಕೊಡಗಿನಲ್ಲಿ ಬೆಳೆಯೋ ಈ ಪದಾರ್ಥನ ಕೊಡಗಾಮೃತ ಅಂತಲೂ ಹೇಳ್ಬಹುದು. ಎಲ್ಲರೂ ನಿಮ್ ಹಾಗೆ ಕನ್ನಡದಲ್ಲೇ ಮಾತಾಡಿ ಜೀವನ ಮಾಡಕ್ಕಾಗತ್ತಾ? ಯಾಕಾಗೋಲ್ಲ? ನಿಮ್ ಬಾಯಲ್ಲಿ ಬೇರೆ ಭಾಷೆ ಶಬ್ದಗಳೇ ಬರೋದಿಲ್ವಾ? ಬರ್ಲಿಲ್ವಲ್ಲ. ಬಂದ್ಬಿಟ್ರೆ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಾನೆ. ಅಬ್ಬಾ, ಚಾಲೆಂಜಾ? ಚಾಲೆಂಜ್. ಶುಭೋದಯ ತಾಯಿ. ಐ ಆಮ್ ಆನ್ ದ ಕ್ಲಾರಿಫಿಕೇಶನ್ ಸರ್. ಗೊತ್ತಿದ್ರೆ ಹೇಳ್ತೀನಿ, ಕೇಳಿ. ಮಾರ್ಕೆಟ್ ನಿಂದ ಮಾರುಕಟ್ಟೆ ಬಂತ, ಮಾರುಕಟ್ಟೆಯಿಂದ ಮಾರ್ಕೆಟ್ ಬಂತ. ಕಣ್ಣು ಮೂಗು ಹೋಲುವುದು ಅಂತ ಬರ್ನಾರಿ ನಮ್ದಾಗುತ್ತ? ಸೈನ್ಸ್ ಮ್ಯಾಥ್ಸ್ ಮೊದಲಿಲ್ಲಿದ್ದ, ಇಲ್ಲ ಎಲ್ಲ ಅಲ್ಲಿಂದ ಬಂತ. ಬ್ರಹ್ಮಗುಪ್ತನು ಗಣಿತ ಲೋಕಕ್ಕೆ ಸೊನ್ನೆ ಏನಿತ್ತ ಎಂಬುದು ಗೊತ್ತಾ? ಇಂಡಿಯಾಗ್ಯಾಕೋ ಇಂಗ್ಲಿಷ್ ಹೆಸರು? ಗುಲಾಮಗಿರಿಯ ಗುರುತಿಗೆ ತಾಯಿ. ಭಾರತಕ್ಕ್ಯಾಕೋ 108 ಭಾಷೆ? ಸ್ವತಂತ್ರ ಭಾರತದ ಸಾಕ್ಷಿಗ್ ತಾಯಿ. ಕನ್ನಡದ ಜನರು ಮೇಲೆ ಇರಲಿಲ್ಲ, ನಿಮ್ಮಂತ ಕಪಿಗಳು ಕಾಲೆಳೆದಿರಲ್ಲ. ಅಮ್ಮನ ಹಂಬಲ ಅರಿತವರು ಆದರೂ ಲೋಕಪ್ರಿಯ.
ಗುರುಗಳೇ ಸರ್ ಮಾಸ್ತ್ರೇ ಜೀನ್ಸ್ ಪ್ಯಾಂಟ್ ಇಷ್ಟ ಬಿಡುವುದಂತೂ ಕಷ್ಟ ಹೇಗೆ ಬಾಳ್ಬೇಕು ಏನ್ ಮಾಡ್ಬೇಕು ವಾರದಲ್ಲಿ ನಾಲ್ಕು ದಿನ ಕೊಳವೆ ಅಂಗಿ ಹಾಕು ಮೂರು ದಿನ ರೇಷ್ಮೆ ಸೀರೆ ಉಡು ಸಾಕು ಕನ್ನಡವು ಇಷ್ಟ ಕಲಿಯೋದು ಕಷ್ಟ ಇಂಗ್ಲಿಷ್ ಈಸಿ ಎಲ್ಲರಿಗೂ ಚೂಸ್ ಕಷ್ಟವಂತೂ ಸ್ಪಷ್ಟ ಸುಮ್ಮನಿದ್ರೆ ನಷ್ಟ ಸರಳ ಮಾಡು ಭಾಷೆಯ ಮೆರೆತು ನಮ್ಮ ಕೀರ್ತಿಯ ಇಂಗ್ಲಿಷ್ ಭಾಷೆ ದೊಡ್ಡದಾಯ್ತ್ಯಾಕೆ ತಾಯಿ ಭಾಷೆ ಅವರು ಪ್ರೀತಿ ಮಾಡಿದ್ದಕ್ಕೆ ಕನ್ನಡದ ಭಾಷೆ ಚಿಕ್ಕದಾಯ್ತ್ಯಾಕೆ ಕೊಡದೇನೆ ಬರೀ ತೆಗೆದುಕೊಂಡಿದ್ದಕ್ಕೆ ಕೊಡೋದಕ್ಕೆ ನಮ್ಮ ಹತ್ರ ಏನಿದೆ ಇಲ್ಲಿ ಸ್ವಾಭಿಮಾನ ತುಂಬಿಕೊಡು ನಿನ್ನ ಪ್ರೀತಿಯಲ್ಲಿ ನನಗೆ ಗೊತ್ತಮ್ಮ ಹೆಸರೇಳೋಕೆ ಕೈಗೆ ಒಂದು ಬಾವುಟ ಬೇಕಮ್ಮ ಬಾರಿಸು ಬಾರಿಸು ಕನ್ನಡ ಕನ್ನಡ ಪಂಡಿತರಿಗೆ ಕನ್ನಡ ಪಂಡಿತರಿಗೆ ಇಲ್ಲ ಅಲ್ಬಿಡ್ವೆ ನಾಳೆ ಹೇಗಿದ್ರೆ ನಾವು ಕೆಮ್ಮನಗುಂಡಿಗೆ ಹೋಗ್ತಾ ಇದೆಯಲ್ಲ ಅಲ್ಲಿ ಅವ್ರಿಗೆ ಚೆನ್ನಾಗಿ ಬುದ್ಧಿ ಕಲ್ಸೋಣ ಇದು ಫಿಶ್ ಡ್ರೈ ಫಿಶ್ ಆ ಅಹಿಂಸಾ ಪ್ರಾಣಿ ಇದೆಯಲ್ಲ ಆ ಕನ್ನಡ ಪಂಡಿತರು ಅವ್ರಿಗೆ ಇದನ್ನೆಲ್ಲ ತಿನ್ನಿಸ್ತೀನಿ ನೋಡಿ ನಾಳೆ ನಾವು ಈ ಜಲಪಾತದ ಹತ್ರ ಹೋಗ್ಬೇಕು ಭಟ್ರೆ ನೀವು ನಿನ್ನೆ ಬೆಳಗ್ಗೆ ಮಾಡಿದ ಪೂರಿ ಸಾಗು ಸೂಪರ್ ನಮ್ಮಪ್ಪ ಹೇಳಿಕೊಟ್ಟಿದ್ದು ಹೌದಾ ಭಟ್ರೆ ನೀವು ನಿನ್ನೆ ಮಧ್ಯಾಹ್ನ ಮಾಡಿದ ಬಿಸಿಬೇಳೆ ಬಾತು ತಾತ ಹೇಳ್ಕೊಟ್ಟಿದ್ದು ಈಗ ನಾವು ಈ ಜಾಗದಲ್ಲಿ ಇದೀವಿ ಇದು ಉತ್ತರ ಇಲ್ಲಿಂದ ಪಶ್ಚಿಮಕ್ಕೆ 7 ಕಿಲೋಮೀಟರ್ ದೂರಕ್ಕೆ ಹೋಗ್ಬೇಕು ಪಶ್ಚಿಮಕ್ಕ ಹೌದು ಅಲ್ಲಿ ಜಿಗಣೆಗಳ ಕಾಟ ಜಾಸ್ತಿ ಇದೆ ಗಂಬೂಟ್ ಹಾಕೊಂಡು ಹೋಗ್ಬೇಕು ಸರ್ ಗಂಬೂಟ ಕನ್ನಡದಲ್ಲಿ ಏನ್ ಹೇಳ್ತಾರೆ ಸರ್ ಅದೇ ಅಮ್ಮ ಗಂಬೂಟ್ ಅಂದ್ರೆ ಪಾದರಕ್ಷ ಕವಚ ಅಂತಾರೆ ಸರ್ ಇದು ಸ್ಪಾಕ್ ಸ್ಪೆಷಲ್ ಮಾಡ್ಸಿದೀವಿ ಬಜ್ಜಿ ತಗೊಳ್ಳಿ ಥ್ಯಾಂಕ್ಸ್ ನೀವು ಸ್ವಲ್ಪ ತಗೊಳ್ಳಿ ಥ್ಯಾಂಕ್ ಯು ಏ ಪಾಪ ಭಟ್ರಿಗೂ ಸ್ವಲ್ಪ ಕೊಡೆ ಅವರೇ ಮಾಡಿರೋದು ಹೌದಲ್ವಾ ತುಂಬಾ ಚೆನ್ನಾಗಿದೆ ಓ ಇಟ್ಸ್ ವೆರಿ ನೈಸ್ ಎಸ್ ಎಸ್ ಇಟ್ಸ್ ವಂಡರ್ಫುಲ್ ಹಾ ತಗೊಳ್ಳಿ ಸಂಕೋಚ ಬೇಡ ಇನ್ನು ಪರವಾಗಿಲ್ಲ ಪರವಾಗಿಲ್ಲ ತಗೊಳ್ಳಿ ಅಂದ್ರೆ ಅಯ್ಯಯ್ಯೋ ಏನೇ ಇದು ಶೀಲ ಒಂಥರ ಗಪ್ಪೋಸ್ ನೋಡ್ತಿದ್ಯಲ್ಲ ಯಾಕೆ ನೀನ್ ಹಂದಿ ಮಾಂಸ ತಿಂದಿಲ್ವಾ ಇದು ಹಂದಿ ಬಜ್ಜಿ ಅಯ್ಯಯ್ಯೋ ಹಂದಿದ ನಮ್ ಜಾತಿನ ಕೆಟ್ಟೋಯ್ತಲ್ಲಪ್ಪ ಹ್ಮ್
ಯಾವಾಗ್ಲಿಂದ ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ಆದ್ರೆ ಎಲ್ಲ ನಿನ್ ಮುಖದಲ್ಲೇ ಇದೆಯಲ್ಲ. ಸರಿ ಬಾ. ಯಾರ ಇದೆಲ್ಲ ಮಾಡಿರೋದು? ಇದೆಲ್ಲ ನೆನ್ನೆ ರಾತ್ರಿ ಮೀನು ಮತ್ತೆ ಅಂದಿ ಪ್ರಭಾವ ಕಣೆ. ನಾನು ಇವ್ರನ್ನ ಬಿಡಲ್ಲ ಕಣೆ, ಕಳಿಸ್ತೀನಿ ಇವ್ರಿಗೆ ಚೆನ್ನಾಗಿ. ಬಾ ಹೋಗೋಣ, ತೊಳ್ಕೊಳ್ಳೋಣ. ವಂದನೆಗಳು. ಭಟ್ರೆ ಏನ್ರಿ ಅದು? ಆನೆ ಲದ್ದಿ ಅಂದ್ರೆ ಗಜವರ್ಜಿತ ಎತ್ಕೊಂಡ್ ಬಂದ್ರೆ? ಗಜವರ್ಜಿತರ ಮುಟ್ಟಿದ್ರೆ ಮಹಾಪಾಪ ಕರ್ಣ ಪಂಡಿತ್ರೆ. ಯುದ್ಧವನ್ನ ಯುದ್ಧದಿಂದಲೇ ಗೆಲ್ಬೇಕು, ತಂತ್ರವನ್ನ ತಂತ್ರದಿಂದಲೇ ಗೆಲ್ಬೇಕು. ತಗೊಳ್ರಿ. ಎಲ್ಲ ಕಹಿ ಹಾಳಾದವನು ಒಂದು ಪೇಸ್ ಇಡಂಗ್ ಮಾಡ್ಬಿಟ್ಟ ನಮ್ಗೆ. ಏನ್ ತಾಯಿ ಹಾಗೆ ಕಷ್ಟ ಪಡ್ತಾ ಇದ್ದೀರಾ? ಕಾಣ್ತಾ ಇಲ್ವಾ, ಹಲ್ಲುಜ್ಜೋಕೆ ಕಡ್ಡಿ ಉಪಯೋಗಿಸ್ತಾ ಇದ್ದೀನಿ. ಯಾಕೆ ಟೂತ್ ಪೇಸ್ಟ್ ತರ್ಲಿಲ್ವೇ? ತಂದಿದ್ದೆ, ಒಂದ್ ಮಂಕಿ ಬಂದು ಟೂತ್ ಪೇಸ್ಟ್ ಎಲ್ಲಾ ತಗೊಂಡೋಗಿ ಹಾಳು ಮಾಡ್ಬಿಡ್ತು. ಅದಕ್ಕೆ ಆಗ್ತಾ ಅಷ್ಟು ಯೋಚನೆ ಮಾಡ್ತೀರಾ? ನನ್ನ ಹತ್ರ ಸೀಲ್ ಓಪನ್ ಮಾಡದೆ ಇರೋ ಒಂದು ಗಜದಂತ ಚೂರ್ಣ ಇದೆ, ಕೊಡ್ಲೆ? ಬೇಕಾಂತ ಕೇಳ್ತಿರಲ್ಲ ಭಟ್ರೆ, ಕಷ್ಟ ಪಡ್ತಿರೋದ್ ಕಾಣ್ತಾ ಇಲ್ವಾ? ಕೊಡ್ಲೆ, ತಗೊಳ್ಳಿ ತಗೊಳ್ಳಿ. ಆಹಾ, ಎಷ್ಟು ಒಳ್ಳೆ ಸ್ಮೆಲ್ಲು! ಯಾವ ಕಂಪ್ನಿದು? ನಂಜನಗೂಡು, ಮೈಸೂರು ನಂಜನಗೂಡು. ಅದು ಕೇರಳದ ಗಜ ದಂತ ಚೂರ್ಣ. ಗಜ ದಂತ ಚೂರ್ಣ. ಏ ಫ್ಯಾಮಿಲಿ, ತುಂಬಾ ಚೆನ್ನಾಗಿದೆ ಕಣೆ, ಎಲ್ರು ತಗೊಳ್ರೆ. ತಗೊಳ್ಳೋ. ಗಜದಂತ ಚೂರ್ಣ ನಡೀತಾ ಇದೆ. ರೀ ಭಟ್ರೆ, ನನ್ ಡೇರೆಯಿಂದ ಯಾವ್ದಾರ ಡಬ್ಬಿ ತಂದಿದ್ದೀರಾ? ಹೌದು ಪಂಡಿತ್ರೆ, ಕೇರಳದ ಗಜದಂತ ಚೂರ್ಣ ತಂದಿದ್ದೀನಿ. ಅಲ್ರಿ ಆನೆ ಲದ್ದಿರಿ ಅದು. ಪರೀಕ್ಷೆಗೋಸ್ಕರ ಪುಡಿ ಪುಡಿ ಮಾಡಿ ಡಬ್ದಲ್ಲಿ ತುಂಬಿಟ್ಟಿದ್ದೆ. ಎಂತ ಕೆಲಸ ಮಾಡಿದ್ರಿ ಭಟ್ರೆ! ನಾವು ಬಿಟ್ಟಿದ್ದಾವು ಕಚ್ಬಿಡ್ತು. ಅಯ್ಯಯ್ಯೋ, ನಾನ್ ತಮಾಷೆಗೆ ಅಂತ ಹೇಳಿದ್ರೆ ನೀನು ಜೋಗ್ಲ ಮಾಡ್ಬಿಟ್ಟಿಯ? ನೋ ಪ್ರಾಬ್ಲಮ್, ಮಾರ್ನಿಂಗ್ ವಿಲ್ ಬಿ ಆಲ್ ರೈಟ್. ಮೂವ್ ಮೂವ್. ಮಾಡ್ಬೇಡಿ, ನಾವೆಲ್ಲ ಜಲಪಾತದ ಹತ್ರ ಹೋಗ್ಬೇಕು. ಆಯ್ತು ಸರ್. ಸರ್,
ಶಿಲಾ, ಶಿಲಾ ಶೀಲಾ, ಹೌ ಆರ್ ಯು? ಪರವಾಗಿಲ್ಲ. ಹೇಗಿದ್ಯಾ? ಪರವಾಗಿಲ್ಲ. ಜಯಂತ್ ಅನ್ನ ನೋಡಿದ್ರ? ಇಲ್ಲ. ಮಂಜಿನ ರೇಷಿ ಮೇರಾ
ಮಂಜು ಮಂಜು ಬೆಳ್ಳಿ ಮಂಜು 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 Very good. Body are made for each other. And everything is fair in love and war. Sir, ಇಷ್ಟರಲ್ಲೇ ಈ ಗುರು ಶಿಷ್ಯರು ಮದುವೆ ಆಗ್ತಾರೆ. ಐ ಸಿ. ಹೌದು ಸರ್, ಅವರಿಬ್ರು ಫೈವ್ ಸ್ಟಾರ್ ಹೋಟ್ಲ್ ಅಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ ಸರ್. ಅಷ್ಟೇ ಅಲ್ಲ ಸರ್, ಕಾಲೇಜ್ಗೆ ಚಕ್ಕರು, ಅಲ್ಲಿ ನೂನ್ ಶೋಗೆ ಹಾಜರು. ಒಬ್ಬರೇನ್ರಿ ಬಂದಿರೋದು? ಮನೆಯವ್ರು ಯಾರು ಬಂದಿಲ್ವಾ? ಇಲ್ಲ. ಸಿನಿಮಾ ನೋಡ ಕಂಪ್ನಿ ಬೇಕಾ? ಬನ್ನಿ, ಎರಡು ಕಾಫಿ ಕೊಡಪ್ಪ. ಪರವಾಗಿಲ್ಲ, ಏನು ಫ್ಯಾಮಿಲಿ ಟೈಪ್ ರೀ ಅವರು. ಎಷ್ಟು ರೇಟು? ಐನೂರು. ಪಾರ್ಕ ಇಲ್ಲ, ಒಂದ್ ತಿಂಗಳಿಗೆ ತಲೆಯಲ್ಲಿ ಎರಡು ಕೂದಲು ನೆಟ್ಟಿಗಿಲ್ಲ. ನಿಮ್ಗೆ ಒಂದ್ ವಾರ ಬೇಕೇನ್ರಿ? ಒಂದ್ ಶಿಫ್ಟ್ ವ್ಯಾಪಾರ ಮಾಡ್ರಿ. 50 ರೂಪಾಯಿ. 75. ಮೂರು ವರ್ಷದಿಂದ ಪಿಟ್ಟೆ ತೆಗಿತಾರ ಅವರು, ಇವಾಗ ಸುವಾಸದಿಂದ ಹಾ
ದಾಳಮ್ಮ ಮ್ಯಾಕ ನೆಟ್ಟಿಯವ್ರದು ಈ ಸ್ಥಳ ನಮ್ದಮ್ಮ, ದಯವಿಟ್ಟು ಆ ಕಡೆ ಕೂತ್ಕೊಳ್ಳಿ. ನೀವೇ ಹಿಂದ್ಗಡೆ ಕೂರ್ಬೋದಲ್ಲ. ಕ್ಷಮಿಸಿ, ದಯವಿಟ್ಟು ದಾಳಮ್ಮ ಮ್ಯಾಕ ಎದ್ದೋಗ್ತೀನಿ. ನೋರು ಏನ್ರಿ ಇದು, ಇಷ್ಟು ಲೇಟಾಗ ಬರೋದು? ಕಾದು ಕಾದು ಸಾಕಾಯ್ತು. ಸ್ನೇಹಿತರು ಸಿಕ್ಕಿದ್ರು, ಮಾತಾಡ್ತಿದ್ದೆ. ರಾಸ್ಕಲ್, ಲೋ ಲೋಫರ್, ಹುಡುಗಿ ಮೇಲೆ ಕೈ ಹಾಕ್ತೀಯನೋ? ಆ ಮಗನ್ ಮುಟ್ಟೇನೋ? ಅವಳ ನೀನ್ ಮುಟ್ಟೇನೋ? ನಿನ್ನ ಕೊಂದೆ ಹಾಕ್ಬಿಡ್ತೀರಿ. ಸುಮ್ಮನೆ ಹೆಣ್ಮಕ್ಳು ಮೈ ಮುಟ್ಟೋಕೆ ಅಂತ ಬರೋ ಇಂಥವ್ರನ್ನ ಥಿಯೇಟರ್ ಅಲ್ಲಿ ಯಾಕೆ ಬಿಡ್ತೀಯಾ? ಮೂರ್ ಕಾಸು ಮೈ ಮಾರ್ಕೊಳ್ಳೋ ಬೀದಿ ನಾಯಿ ನೀನು, ನೀನು ಇನ್ನೊಬ್ಬರು ಬುದ್ಧಿ ಹೇಳ್ತೀಯಾ? ನೋಡಮ್ಮ, ಇನ್ನೊಂದ್ ಸರ್ತಿ ಥಿಯೇಟರ್ ಒಳಗೆ ಕಾಲಿಟ್ರೆ ನಿನ್ನ ಒದ್ದು ಲಾಕಪ್ಪಲ್ ಹಾಕ್ಬೇಕಾತ. ಧಾಬೆಗಳು ದಿನ ಇದೇ ಒಳಗೆ ಹೋಯ್ತು ನಿಮ್ದು. ಏ ತಲೆ ಹಿಡ್ಕ, ಕರ್ಕೊಂಡು ಹೋಗೋ ಅವಳನ್ನ. ನಿನ್ಗೂ ತಲೆ ಹಿಡ್ದಿದ್ದಲ್ಲೋ ನಾಯೆ, ಬಿಟ್ಟಿ ಕೂಳ್ ತಿಂದಿದ್ಯಾ? ತಿಂದ್ರು ನಾನು ಅಷ್ಟ್ಬೇಕು ಮರ್ತು ಬಿಟ್ಟಿಯಾ? ನೀ ನಂಗೂ ಗೊತ್ತಿಲ್ಲ. ನಡೆಯಲ್ಲ ದಿವಸ ಆದ್ರೆ ಇದೇ ಆಗೋಯ್ತು ನಿಮ್ಗೆ. ಐ ಆಮ್ ಸಾರಿ ಸರ್, ಬನ್ನಿ ಶೋ ನೋಡೋರಂತೆ. ಸೋತೋದೆ ಸೋತೋದೆ ಅಜ್ಜಿ, ನಾನ್ ಸೋತೋದೆ. ಆ ಫಿಲೋಮಿನಾ ಮೋಸ ಮಾಡ್ಬಿಟ್ಲು, ಬೈಬಲ್ ಮೇಲೆ ಕೈ ಇಟ್ಟು ಸುಳ್ಳು ಹೇಳ್ಬಿಟ್ಲೆ. ಆ ಫಿಲೋಮಿನಾ ತಪ್ಪು ಮಾಡಿದಾಳೆ. ನನ್ ಬುದ್ಧಿಗೆ ಎಕ್ಕಡ ತಗೊಂಡು ಹೊಡ್ಕೋಬೇಕು? ನನ್ ಮಗಳನ್ನ ಕರ್ಕೊಂಡೋಗಿ ಅವಳ ಹತ್ರ ಬಿಟ್ನಲ್ಲ, ಅದಕ್ಕೆ ನನ್ ಬುದ್ಧಿಗೆ ಎಕ್ಕಡ ತಗೊಂಡು ಹೊಡ್ಕೋಬೇಕು ಹೊಡ್ಕೋಬೇಕು. ಏನ ಕಾಯ್ದಲ್ಲ, ನನ್ ಹೊಟ್ಟೆ ಉರ್ದೋಗ್ತಾ ಇದೆ ಕಣೋ. ನನ್ ಸಂಕಟ ನಿನಗೆ ಹೇಗೆ ಅರ್ಥ ಆಗುತ್ತೆ? ಹೆತ್ತ ಕರಳು ನನ್ನಿಂದ ತಡೆಯಕ್ಕಾಗ್ತಾ ಇಲ್ಲ ಕಣೋ, ತಡೆಯಕ್ಕಾಗ್ತಾ ಇಲ್ಲ. ಆ ಫಿಲೋಮಿನ ಮೋಸ ಮಾಡ್ಬಿಟ್ಲು ಕಣೋ, ಅವಳು ಮೋಸ ಮಾಡ್ಬಿಟ್ಲು, ನನ್ ಮಗಳನ್ನ ದಾರಿ ತಪ್ಪಿಸ್ಬಿಟ್ಲು. ಹೌದು, ನನ್ನ ಮೋಸ ಮಾಡ್ಬಿಟ್ಲು. ನನ್ನ ಮಗುಗೆ ನಾನು ಎದೆ ಹಾಲು ಕುಡಿಸಿದ್ನ ಇಲ್ಲ ಹುಳಿ ತಿನ್ಸ್ ಬೆಳೆಸಿದ್ನ? ಈ ಕತ್ತಿ, ಈ ಕತ್ತಿ ಏನಾದ್ರೂ ಆಗ ನನ್ನ ಕೈಯಲ್ಲಿ ಸಿಕ್ಕಿದ್ದೆ ಥಿಯೇಟರ್ ಅಲ್ಲಿ ಅವಳನ್ನ ಕತ್ತರಿಸಿ ಬಿಸಾಕ್ತಿದ್ದೆ. ಹೀಗಾಗ್ಬಾರ್ದು ಅಂತ ನಾನ್ ಪಟ್ಟು ಪಾಡು ಅಷ್ಟ ಇಷ್ಟ ಬಾಲು. ಅಯ್ಯೋ, ಇದಕ್ಕ ನಾನ್ ಮೈ ಮಾರ್ಕೊಂಡು ಸಂಪಾದನೆ ಮಾಡಿದ್ದು. ಅಯ್ಯೋ, ನನ್ ಮೋಸ ಹೋದೆ ಬಾಲು, ನನ್ ಮೋಸ ಮಾಡ್ಬಿಟ್ಲು. ಆ ಫಿಲೋಮಿನ ಮೋಸ ಮಾಡ್ಬಿಟ್ಲು. ಸ್ವಲ್ಪ ಸಮಾಧಾನ ಮಾಡ್ಕೊ, ಯಾಕೆ ಹುಚ್ಚುಚ್ಚಾಗ ಆಡ್ತಿದ್ಯಾ? ಬೆಳಗ್ಗೆ ಹೋಗಿ ಮದನ್ ವಿಚಾರಿಸೋಣ. ಬೆಳಗ್ಗೆ ಯಾಕೋ ವಿಚಾರಿಸ್ತೀನಿ, ಈಗ ಈ ಕ್ಷಣ ಹೋಗಿ ಅವಳನ್ನ ವಿಚಾರಿಸ್ತೀನಿ. ಬಿಡ, ಶೀಲನ್ ಹಾಕ್ ಸಾಕ್ತೀನಿ ಹೀಗ್ ಸಾಕ್ತೀನಿ ಅಂತ ಕೊಚ್ಕೊಂಡ್ಲು. ನಾನು ಅಲ್ಲೋಗಿ ಕೇಳ್ತೀನಿ, ನಾನ್ ತಿಳ್ಕೊಂಡ ಹಾಗೆ ಏನಾದ್ರೂ ನಡೆದಿದ್ರೆ ಅವಳು ಕರಡು ಸೀದು ಚಾಕಡ ಮಾಡ್ಬಿಡ್ತೀನಿ. ಅವಳನ್ನ ನಾನು ಚಾಕಡ ಮಾಡ್ಬಿಡ್ತೀನಿ, ಅವಳನ್ನ ನಾನು ಕೊಂದಾಕ್ಬಿಡ್ತೀನಿ. ನನ್ನ ಮಗಳ ಬಾಳು ಕೆಡಿಸ್ಬಿಟ್ಲು. ಇವತ್ತು ನಾನು ಅವಳಿಗೆ ಚಾಕು ಚಾಕು ಹಾಕ್ಬಿಡ್ತೀನಿ ಕಣ, ಅವಳನ್ನ ಕೊಂದೆ ಹಾಕ್ಬಿಡ್ತೀನಿ ನಾನು. ಮಾತಾಡಿಸ್ಬೇಕು ಕರಿಯ ನೀನು. ಅವ್ರು ನಿದ್ದೆ ಮಾಡ್ತಾ ಇದ್ರಮ್ಮ, ತೆಗೋಕ್ಕಾಗಲ್ಲ. ಫಿಲೋಮಿನಾ, ಫಿಲೋಮಿನಾ ಬಾಯಲ್ಲಿ ಆಗಲ್ಲಮ್ಮ, ತೆಗೋಕ್ಕಾಗಲ್ಲ. ಏನಮ್ಮ ನೋಡ್ತಿದ್ಯಾ, ನಾನು ಇವಳನ್ನ ಬಾಗಿಲ್ ತೆಗಿಯೋ ಕೇಳಮ್ಮ. ಏ ವಾಚ್ಮ್ಯಾನ್, ಗೇಟ್ ತೆಗಿ, ಬಾಗಿಲ್ ತೆಗಿಯೋ. ಏಯ್ ಸುಮ್ಮನೆ ಮಾಡ್ತೀನಿ ಅವಳಿಗೆ ನಾನು. ಏಯ್, ಒಳಗೆ ಬಂದ್ರೆ ಸಾಯಿಸ್ಬಿಡ್ತೀನಿ, ಅಲ್ಲೇ ನಿಂತ್ಕೊಳ.
ಫಿಲೋಮಿನಾ, ಏನಮ್ಮ ಹೀಗ್ ಮಾಡ್ಬಿಟ್ಟೆ ನೀನು? ನಿಂತ್ಕೊಳ್ಳಮಾಲೆ, ನಿಂತ್ಕೊಳ್ಳ. ಇಷ್ಟೊತ್ತಿನಲ್ಲಿ ನೀನು? ಹೌದು, ನಾನೇ ಬಂದಿದ್ದೀನಿ. ನನ್ ಪ್ರಶ್ನೆಗ ಉತ್ತರ ಕೊಡು. ಶೂಗೆ ಇಲ್ಲ ಅನ್ಬೇಡ, ನಾನ್ ಹೇಳೋ ಕೇಳು. ಇದೇನಿದು, ಇದೇನಿದು ದೇವ್ರು? ಆ ದೇವ್ರ ಪುಸ್ತಕ ಬೈಬಲ್ ಮೇಲೆ ಕೈ ಇಟ್ಟು ಆಣೆ ಮಾಡಿ ಹೇಳಿಲ್ಲ ನೀನು ನನ್ ಮಗಳನ್ನ ಚೆನ್ನಾಗಿ ಸಾಕ್ತೀನಂತ? ಈಗ ನೀನೇನು ಮಾಡಿದ್ಯ? ಇವತ್ತವಳು ಯಾವ ಜೊತೆಗೋ ಸಿನಿಮಾ ಥಿಯೇಟರ್ ಅಲ್ಲಿ ಚಕ್ಕಂತ ಆಡ್ತಿದ್ಲು. ಯಾಕೆ ಹೀಗ್ ಮಾಡಿದೆ, ಯಾಕೆ ಮಾಡಿದೆ ನೀನು? ರಮಾ, ಸ್ವಲ್ಪ ಸಮಾಧಾನ ಮಾಡ್ಕೋ. ಸರಿ ಹೇಳಿ. ನೋಡು, ನಿನಗೆ ತಾಯಿಯಾಗಿ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ನನಗೂ ಇದೆ. ಅದೆಲ್ಲ ಸರಿ. ಆ ಹುಡುಗ ಯಾರು? ಶೀಲನ್ ಜೊತೆಯಲ್ಲಿದ್ದ ಆ ಹುಡುಗ ಕಾಲೇಜ್ ಲೆಕ್ಚರರ್ ಜಯಂತ್ ಅಂತ. ಆ ಹುಡುಗನ್ ಕೊಟ್ಟು ಮದ್ವೆ ಮಾಡ್ತಾ ಇದ್ದೀನಿ ನಾನು. ನೋಡಿ, ಒಪ್ಪಿಗೆ ಕೊಟ್ಟಿದ್ದೀನಿ. ನನ್ ಮಗಳನ್ನ ಮದುವೆ ಆಗ್ತಾರ? ಹೌದು. ಹೌದಾ? ಖಂಡಿತ. ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡಿ. ಇರ್ಲಿ, ಪರವಾಗಿಲ್ಲ, ತಪ್ಪಾಯ್ತು, ಕ್ಷಮಿಸ್ಬಿಡಿ. ಏನಾಯ್ತು, ಯಾರಿವ್ರು? ಏನಿಲ್ಲಮ್ಮ, ಯಾರೋ ಅಡ್ರೆಸ್ ಕೇಳ್ತಾ ಬಂದ್ರು, ಅದನ್ನ ಹೇಳ್ತಾ ಇದ್ದೆ ಅಷ್ಟೇ. ನಡಿರಿ ನಡಿ ಬನ್ನಿ. ಸರಿ, ನೀವೆಲ್ಲ ಯಾಕೆ ಎದ್ದು ಬಂದ್ರಿ? ಓ ಸಾಹೇಬ್ರು, ಇದೇನ್ ಸಾಹೇಬ್ರೆ, ನಮ್ಮ ಅಕ್ಕ ಇಲ್ಲದೆ ಇರುವಾಗ? ಬಾಗಿಲ್ ತೆಗೆಯಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಸರ್, ಸಾರ್ ಇಲ್ಲ ಸರ್, ಮಗನೇ ಸರ್, ಬಾಗಿಲ್ ತೆಗೆಯಲ್ವಾ ಸರ್? ಅಯ್ಯೋ ಅಮ್ಮ, ಅಯ್ಯೋ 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 ಅಯ್ಯೋ, ಎಲ್ಲೋ ಗೊತ್ತಿಲ್ಲ ಸರ್. ಅಯ್ಯೋ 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 ಅಯ್ಯೋ, ಕಳ್ಸೋಣ ಅವ್ರ ಅಕ್ಕಲಿಂದ. ನೋಡ್ಕೊಂಡ್ ಬಾ, ಕೇಸ್ ಹಾಕಿ ಒಳಗ್ ತಳ್ಳಿ, ನಾಲ್ಕ್ ಬಿಟ್ರೆ ರೂಮ್ ಬಾಕಲ್ ತಾನೇ ತೆಗೆಯುತ್ತೆ. ಬಿಲ್ಲೆ ಯಾಕೇನು ನಿಂತಿದ್ಯಾ? ಇದ್ಗಳ ಮಂಚದ ಮೇಲೆ ಬಿಸ್ಕೆಟ್ ತಗೊಳ್ತೀಯಾ? ಕಪಾಟು ಹೊಸ ಬಿಸ್ನೆಸ್ ಶುರು ಮಾಡೋಳೆ ಅಂತ ಕಾಣ್ತೈತೆ. ಬಾಲು, ಬಾಲು, ಏನು ಏನಿದು, ಏನಾಯ್ತು ಬಾಲು? ನೀನು ಹಾಗೋದೆ, ಆ ಬೇವರ್ಸಿ ಇನ್ಸ್ಪೆಕ್ಟರ್ ಈಗ ಬಂದ, ಬಂದು ಎಲ್ಲವಳು ಎಷ್ಟೊತ್ತಿಗೆ ಬರ್ತಾಳೆ ಅಂತ ಕೇಳಿ, ಅದಕ್ಕೆ ನಾನು ಗೊತ್ತಿಲ್ಲ ಅಂದೆ. ಅದಕ್ಕೆ ಅವನು ಮೈ ಕೈ ಮುರಿಯೋ ಹಾಗೆ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟು ಹೊಟ್ಟೋದ. ಕಾಫಿ ಮುಂಡೆ ಮಗ. ಅಮ್ಮ ಸ್ವಲ್ಪ ತಾಳು ಮರಿ, ಸ್ವಲ್ಪ ತಾಳು. ಅಮ್ಮ ರಾಕ್ಷಸ ಕತ್ತೆ, ಅವನೇನು ಮನುಷ್ಯನೋ? ಎಲ್ಲಿಗೆ ಹೋಗಿದ್ದಕ್ಕ? ಶೀಲ ನೋಡಕ್ ಹೋಗಿದ್ದೆ. ಜೋಡಿ ತುಂಬಾ ಚೆನ್ನಾಗಿದೆ. ಹೋದ ಜನ್ಮದಲ್ಲಿ ಶೀಲ ತುಂಬಾ ಪುಣ್ಯ ಮಾಡಿರ್ಬೇಕು. ಸೂಪರ್ ಜೋಡಿ ಕಣಪ್ಪ. ಚೆನ್ನಾಗಿದ್ಯಾ? ಇಲ್ಲ. ಇದು ವೆರಿ ನೈಸ್. ನಿಮಗ್ ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಇದನ್ನೇ ತಗೊಳ್ಳೋಣ. ಆಯ್ತು ಮಹಾರಾಣಿ ಅವರೇ, ನೀವು ಹೇಗೆ ಹೇಳ್ತಿರೋ ಹಾಗೆ. ಪಾಠಗಳಿಗೆ ಹೇಳ್ಬಿಟ್ಟಿದ್ದೀನಿ.
ಅದೇನದು ಇನ್ಸ್ಪೆಕ್ಟರ್ ಸಾಹೇಬ್ರೆ, ಹೊಸ ಹುಡುಗಿ ನೋಡಿತರ ನೋಡ್ತಿದ್ದೀರಾ? ಇಷ್ಟು ದಿವಸ ನೋಡ್ಲಿಲ್ವೇನು? ಬೇಗ ಮುಗಿಸಿ ಮೇಲ್ ಹೋಗೋಣ. ಮೇಲ್ ಹೋಗೋದಿರ್ಲಿ, ಎಷ್ಟು ತಗೋತೀಯ? ನಿಮ್ ಹತ್ರನ ನೀವ್ ಯಾವತ್ ಕೊಟ್ಟಿದ್ದೀರಾ ನಾನು ಯಾವತ್ ತಗೊಂಡಿದ್ದೀನಿ. ಎಲ್ಲ ಅಡ್ಜಸ್ಟ್ಮೆಂಟ್ ತಾನೇ ನನಗಲ್ವೇ, ಬೇರೆಯವ್ರಿಗೆ? ಈಗ ಬರ್ತಾ ಬರ್ತಾ ದಂಧೆನೆ. ಫುಲ್ ಮಿಲ್ಗೆಷ್ಟು? ಪ್ಲೇಟ್ ಮಿಲ್ಗೆಷ್ಟು? ಇಷ್ಟು ಅಷ್ಟು ಅಂತ ಇಲ್ಲ, ಹಿರಾಕಿನ್ ನೋಡ್ಕೊಂಡು ಕುದುರಿಸ್ಕೊಳ್ಬೇಕು ಅಷ್ಟೇ. ಕ್ಲಾರಿ ಸುಳ್ಳು ಹೇಳ್ತಾವ್ರ ಸಾಹೇಬ್ರ, ಸರಿಯಾಗಿ ನೋಡಿದ್ರೆ ಇನ್ಕಮ್ ಟ್ಯಾಕ್ಸ್ ಹಾಕ್ಬೇಕಾಗತ್ತೆ. ಅಯ್ಯೋ ಬಿಡೋಣ, ತಮಾಷೆ ಮಾಡ್ಬಿಡ. ಇತ್ತೀಚೆಗೆ ಗರ್ತಿರ್ ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಸಾಹೇಬ್ರೆ, ಲೋಕಲ್ ಆದ್ರೆ 500,000, ಈ ಸೀಮೆ ಅವರೇ ಆದ್ರೆ 5,000. ಫಾರಿನ್ ಆದ್ರೆ ತೆಗೀರಿ, ನಾನ್ ಕೇಳಿದಷ್ಟು. ನಾನು ನಿನ್ ರೇಟ್ ಅಲ್ಲ ಕೇಳಿದ್ದು. ಅವಳ್ದು ಯಾವಳ್ದು? ಅಲ್ಲಿ ಇಲ್ಲಿ ಬ್ಯಾಂಕ್ ಹತ್ರ ಅವಳಿಂದ ಸುತ್ತಾಡ್ತೀಯಲ್ಲ, ಅವಳ್ದು. ಅದು ಅದ ಅವಳು ನನ್ ಮಗಳ ಹಾಗೆ ಕಾಣ್ತಿದ್ಲು, ಹಾಗೆ ನೋಡ್ತಾ ನಿಂತ್ಬಿಟ್ಟೆ ಅಷ್ಟೇ. ಅದು ಅದ್ ಯಾಕೆ ಕೇಳ್ತೀರ ಬಿಡಿ. ಮಗಳಾಗಂತೆ ನಾನೇನು ಹಳ್ಳಿಗೆ ಮರಣ? ಯೂನಿಫಾರ್ಮ್ ಇಲ್ಲ ಅಂತ ಸದಾ ತಗೊಂತಿದ್ಯಾ? ನಾಳೆ 9 ಗಂಟೆಗೆ ಠಾ ಅಂತ ಬರ್ತೀನಿ. ಹೇಳಿದಾ? ಅಯ್ಯಯ್ಯೋ ಅಣ್ಣ, ಅಣ್ಣ ನಾನು ಹೇಳೋದು ಸ್ವಲ್ಪ ಕೇಳಿ. ಇಲ್ಲ ಇಲ್ಲ, ಅದು ಸಾಹೇಬರು ಹೇಳಿದ ಆ ಹುಡುಗಿ ನನ್ನ ಮಗಳ ಹಾಗೆ. ಅದು ಅವಳ ಮಗಳು, ಅಮ್ಮನೋ ಅಕ್ಕನೋ ತಂಗಿನೋ ನಾದಿನೋ ಸೊಸೆನೋ ಯಾರಾದ್ರೂ ಅವ್ರಿಗೆ ಬೇಕು, ಅದನ್ನ ನೀನ್ ಸೆಟ್ ಮಾಡ್ಕೊಡ್ಬೇಕು. ರಜಾ ಆದ್ಮೇಲೆ ಸಾಹೇಬ್ರು ನಾಳೆ ಡ್ಯೂಟಿಗೆ ಬರ್ತಾ ಇದಾರೆ, ಬೆಳಗ್ಗೆ ರೈಡು ಸಾಯಂಕಾಲ ಲಾಕಪ್ಪು. ಹುಷಾರ್ ಮುಂಡೆ ಮಕ್ಕಳ, ಪಾಪಿ ಮುಂಡೆ ಮಕ್ಕಳ. ಅಯ್ಯೋ, ಹೆಸರು ಸಾರ್? ಶ್ರೀನಿವಾಸ್. ನಾನು ಹೇಳದ್ನಲ್ಲ ರಮಾಬಾಯ್ ದೋಸ ಕಾಲೇಜ್ ಮಲ್ಲು, ಅದೇನೆ. ಇಲ್ಲ, ಇವರೇ ಜಗದೀಶ್ ನಾಯಕ್. ನಮಸ್ತೆ. ಅನಾಥನಾದ ನನ್ನನ್ನ ಸಾಕಿ ಸಲಹಿ ಓದಿಸಿ ಈ ಸ್ಥಿತಿಗೆ ತಂದವರು. ನೋ ನೋ, ನಾಟ್ ಅಟ್ ಆಲ್. ಎಲ್ಲ ದೇವ್ರಿಜ್ಜೆ, ಅವ್ನ ನಿರ್ಧಾರನ ಬದಲಾಯಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಎನಿವೇ, ಯು ಮೇಕ್ ಎ ನೈಸ್ ಪ್ಲೇಯರ್. ಥ್ಯಾಂಕ್ಸ್. ಹ್ಯಾವ್ ಎ ನೈಸ್ ಟೈಮ್. ಗುಡ್ ಲಕ್. ಜಯನ್, ಶುಭಾಶಯಗಳು. ಧನ್ಯವಾದ. ರಮಾ, ಈಗ ಸಮಾಧಾನ ಆಯ್ತಾ? ಸಿಸ್ಟರ್, ನಿಮ್ ಋಣ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ. ಓ, ಒಂದ್ ನಿಮಿಷ. ಇದು ಅವಳು ಮದುವೆಗಂತ. ಸಿಸ್ಟರ್, ಒಂದ್ ನಿಮಿಷ ಬರ್ತೀನಿ. ಸಿಸ್ಟರ್, ಈ ಓಲೆ ಬಳ. ಇನ್ಸ್ಪೆಕ್ಟರ್, ಇಷ್ಟು ಲೇಟ್? ಓ, ಇವತ್ತು ಸ್ಟೇಷನ್ ತುಂಬಾ ಕೆಲಸ ಆಯ್ತು ವೆಂಕಟೇಶ್. ಅದೇನ ಹೇಳಿದ ಕೆಲಸ ಏನ? ಎಸ್ ಎಸ್, ಅದನ್ನ ಮಾಡಿದ್ದೇನೆ. ಬನ್ನಿ ಬನ್ನಿ, ಖಂಡಿತ ಮಾಡ್ಕೊಬಿಡಿ. ಓ ಶೋರ್, ಅದಕ್ಕೆ ಬೇಗ ಸರ್. ಬನ್ನಿ ಬನ್ನಿ. ಓಕೆ, ಸಿ ಯು. ಆಯ್ತು. ಹಾಯ್ ಡೇವಿಡ್. ಹಲೋ ಜಯನ್, ಕಂಗ್ರಾಚುಲೇಷನ್ಸ್. ಮದುವೆ ಊಟ ಹಾಕಿಸ್ತೀರಿ? ನೀವು ಇದನ್ನೇ ಮದುವೆ ಊಟ ಅನ್ಕೊಳ್ಳಿ. ಏಯ್ ಪಿತ್ರೆ, ಎಲ್ಲೇ ನಿನ್ ಮೊಬೈಲ್ ಮಾಲು? ಸಾಹೇಬ್ರೆ, ದಯವಿಟ್ಟು ನನ್ನ ಮಾತು ಕೇಳಿ. ದೇವರಾಣಿಗೂ
ಅವಳು ನನ್ನ ಮಗಳು, ಅವಳಿಗೋಸ್ಕರನೇ ಜೀವನದ ಮೆಟ್ಟಲಲ್ಲಿ ಬೇಕು ಬೇಕಾದಷ್ಟು ಕೆಳಗಿಳಿದಿದ್ದೀನಿ. ಈ ಒಂದು ವಿಚಾರದಲ್ಲಿ ಬಿಟ್ಬಿಡಿ ಸಾಹೇಬ್ರೆ, ನಿಮ್ ಕೈ ಮುಗಿತೀನಿ, ನಿಮ್ ಕಾಲಿಗೆ ಬಿದ್ದು ಕೇಳ್ಕೋತೀನಿ. ಅಯ್ಯೋ, ನಿನ್ನೆ ಮಗಳು ಹಾಗೆ ಅಂದೆ, ಇವತ್ ಮಗಳೇ ಅಂತೀಯ, ನಾಟಕ ಚೆನ್ನಾಗ್ ಆಡ್ತೀಯ. ಸತ್ಯವಾಗಲ್ ನಾಟಕ ಅಲ್ಲ, ಅವಳು ನನ್ನ ಹೊಟ್ಟೆಲಿ ಹುಟ್ಟಿದ ಮಗು, ಅವಳಿಗೆ ಮದುವೆ ನಿಶ್ಚಯವಾಗಿದೆ. ದಯವಿಟ್ಟು ನನ್ ಮಾತು ಕೇಳಿ ಸಾಹೇಬ್ರೆ, ನನ್ ಮಾತು ಕೇಳಿ. ನನಗೆ ಅವಳು ಬೇಕೇ ಬೇಕು ಬೇವರ್ಸಿ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಸಾಹೇಬ್ರೆ, ಆಗೋದಿಲ್ಲ. ನನ್ನ ಹತ್ರನೇ ಚಾಲೆಂಜ್ ಮಾಡ್ತಾ ಇದೀಯಾ? ನಾಳೆ ನಿನ್ ಮುಂದೆ ನನ್ನ ಕೆಲಸ ಮುಗಿಸಿಲ್ಲ ಅಂತ ಅಂದ್ರೆ ನಿನ್ನ ಕಾಲು ಕೆಳಗಡೆ ನನ್ನ ತಲೆ ಕತ್ತರಿಸಿ ಹೊಡ್ತೇನೆ. ಸ್ಟೂಪಿಡ್. ಅಣ್ಣ, ನೀವು ಒಬ್ಬಳು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದೀರಾ, ನಿಮಗೂ ಇಂಥ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀರಾ? ದಯವಿಟ್ಟು ನನ್ನ ಮಗಳನ್ನ ಕಾಪಾಡಿ, ಕಾಪಾಡಿ. Sheila, your wedding date is already fixed, huh? Hmm. Please, you have to come to my wedding, okay? ಫಿಟ್ಟಿಂಗ್ ಸರಿಯಾಗಿದೆ ಸರ್? ಓ, ಸರಿಯಾಗಿದೆ. ಹಾಂ, ಬಾಯ್ಲೆ. ಏನ್ ಸರ್? ನೀನು ಹೋಗಿ ಆ ಹುಡುಗಿನ ರಮಾ ಮನೆ ಕರ್ಕೊಂಬಾ. ಯಾವ್ದೋ ಒಂದ್ ಪೆಟ್ಟಿಗೆ ಸಾಕಯ್ಯ. ಸರ್, ದಯವಿಟ್ಟು ಬೇಡ ಸರ್, ರಮಾಬಾಯಿ ವಿಷಯದಲ್ಲಿ ತುಂಬಾ ಸಂಕಟ ಪಡ್ತಾ ಇದ್ದಾಳೆ ಸರ್. ಏಯ್, ನಾನು ನಿನಗೆ ಇನ್ಸ್ಪೆಕ್ಟ್ರು, ನೀನ್ ನನಗೆ ಇನ್ಸ್ಪೆಕ್ಟ್ರ? ಏನ್ ಸರ್ ಹೀಗೆ ಕೇಳ್ತಾ ಇದೀರಾ? ಮುಚ್ಕೊಂಡು ಹೇಳ್ದ ಕೆಲಸ ಮಾಡೋ, ಲಫಂಗ್ ನನ್ನ ಮಗನೇ. ರೈ, ವಾಪಸ್ ತಗೊಳ್ರಿ ನಿಮ್ ಮಾತನ್ನ. ಕಾನ್ಸ್ಟೇಬಲ್ಗಳು ಅಂದ್ರೆ ಏನ್ರಿ ತಿಳ್ಕೊಂಡಿದೀರಾ? ನಿಮಗೆ ತಲೆ ಹಿಡಿಯೋ ತಲೆ ಹಿಡಿಕ್ರು ಅಂತನಾ? ಯಾಕೋ ಹೈವಾನ್, ಎಣ್ಣೆ ಜಾಸ್ತಿ ಆಗಿದ್ಯಾ? ಬೂಟಲ್ಲಿ ಹೋದ್ರೆ ಹೇಗಿರುತ್ತೆ ಗೊತ್ತಾ? ಗೊತ್ತಿದೆ, ಸುಮ್ನಿರ್ರಿ. ನೀವು ಹಾಕಿರೋ ಬೂಟ್ಸ್ನೇ ನಾನು ಹಾಕಿರೋದು, ನೀವು ಹಾಕಿರೋ ಡ್ರೆಸ್ನೇ ನಾನು ಹಾಕಿರೋದು. ಏನೋ ಭುಜದ ಮೇಲೆ ಸ್ಟಾರ್ ಇದೆ ಅಂದ ಕ್ಷಣಕ್ಕೆ ನಿಮ್ಗೇನು ಎರಡು ಕೊಂಬಿದ್ಯಾ? ಮರ್ಯಾದೆ ಮರ್ಯಾದೆ ಮುಖ್ಯ. ನೀವು ಬಾಯಲ್ಲಿ ಆಡಿದ್ರೆ ನಾನು ಕೈನಲ್ಲಿ ಮಾಡಿ ತೋರಿಸಿದ್ರೆ ಏನ್ರಿ ಮಾಡ್ತೀರಾ? ಏನ್ರಿ ಮಾಡ್ತೀರಾ? ಮನುಷ್ಯನಿಗೆ ಹೃದಯ ಮುಖ್ಯ ರೀ. ಹೆಂಗಸರು ಶಾಪ ತಟ್ಟಿದ್ರೆ ಹಾಳಾಗೋಗ್ತೀರಾ. ಹುಷಾರ್. ನಿನಗೇನ್ ಮಾಡ್ಬೇಕು ಅಂತ ಗೊತ್ತು ನನಗೆ. ತೊಳ್ಗೋ ಪದ್ಮಾರ, ಬನ್ನಿಲೆ. ಎಸ್ ಸರ್. ವಿವೇಕಾನಂದ ಗಾಯರೇ, ಶೀಲಾ ಇವ್ರು ಯಾರ ಕೈಗೂ ಸಿಕ್ಸ್ ಹಾಗೆ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ. ಹೋಗು. ಚೆನ್ನಾಗಿಲ್ವೇ ಸರ್? ಅದು ನೋಡು ಬೇಡ. ಬೇರೆ ಅದು ತೋರಿಸಿ. ಇನ್ನು ಬೇರೆ ತೋರಿಸಿ. ಚೆನ್ನಾಗಿಲ್ವೇ ಸರ್? ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಲೇಟೆಸ್ಟ್ ಡಿಸೈನ್ಸ್ ಇಲ್ಲ ಕಣೆ. ಬಾಳು ಕೋಟ್ಕಿಂಗ್ ಯಾಕೆ ಬಂದಪ್ಪ? ಬಾಲು. ಯಾರಿ ಬಾಲು? ಅವರು ನಮ್ಮ ಗಾಲ್ಫ್ ಕ್ಲಬ್ ಮ್ಯಾನೇಜರ್. ಯಾಕೋ ಯಾವ ಅಂಗಡಿಲಿ ನೋಡಿದ್ರು ನಾನು ಅನ್ಕೊಂಡಿರೋ ತರ ಸೀರೆ ಸಿಗ್ತಾ ಇಲ್ವೇ? ಬೇರೆ ಕಡೆ ಹೋಗೋಣವಾ? ಇಲ್ಲಿ ನೋಡಿಮ್ಮ, ಈ ಅಂಗಡಿಲಿ ತುಂಬಾ ಕಾಸ್ಟ್ಲಿ, ಅಲ್ಲಿ ನಮ್ಮ ಪರಿಚಯದವ್ರ ಮನೇಲಿ ತುಂಬಾ ಚೀಪ್ ಆಗಿ ಸಿಗುತ್ತೆ, ಅದರಲ್ಲೂ ಟ್ಯಾಕ್ಸ್ ಬೇರೆ ಇಲ್ಲ. ಏ ಹೋಗೋಣ. ಬೇಡಮ್ಮ, ನಮ್ಮ ತಂದೆ ಊಟ ತಗೊಂಡು ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕು, ನೀನೇ ಹೋಗ್ಬಿಟ್ಟು ಬಾರೆ. ಹಾ ಸಾಯಂಕಾಲ ಹಾಸ್ಟೆಲ್ ಹತ್ರ ಬಾರೆ, ಇನ್ವಿಟೇಷನ್ಸ್ ಕೊಡಕ್ಕೆ ಹೋಗಿ. ಓಕೆ ಓಕೆ, ಬಾಯ್ ಬಾಯ್. ನೋಡು, ಇವತ್ತು ರಾತ್ರಿ ಬರ್ತಾ ಇದ್ದೀನಿ, ಇವತ್ತು ಏನಾದರೂ ಇಲ್ಲ ಅಂತಂದ್ರೆ ಮನೆಯಿಂದ ಖಾಲಿ ಮಾಡಿಸ್ಬಿಡ್ತೀನಿ. ತಗೋ. ನೀವು ಬನ್ನಿ ಬಿಡಿ, ನಂಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾ ಬರ್ತೀನಿ. ಏನ್ರಿ ಅದು? ಏನಿಲ್ಲ, ಮಕ್ಕಳಿಗೆ ಗಾಲ್ಫ್ ಬಾಲ್ ತಗೊಂಡ್ಬರಕ್ಕೆ ಹೇಳ್ತಾ ಇದ್ದೆ ಅಷ್ಟೇ. ನನ್ನ ಹತ್ರ ಇದ್ದ ಆ ಕಾನ್ಸ್ಟೇಬಲ್ನ ನನ್ನ ಮೇಲೆ ಚೂಬಿಡ್ತೀಯ? ನೋಡ್ತಾ ಇರು, ಈಗ ಅವಳಿಲ್ಲಿಗೆ ಬರ್ತಾಳೆ. ನನ್ನ ವಿಷಯ ಗೊತ್ತಿದ್ದು ನಿನ್ ಚಿಲ್ರೆ ಬುದ್ಧಿ ತೋರಿಸ್ತಾ ಇದೀಯಾ? ಇದೆ ನೋಡು, ಇದೇ ಮುಂಚಿದ ಮೇಲೆ
ನೋಡ್ತಾ ಇರು. ನಿನ್ ಮಗಳು ಬಂದಿದ್ದಾಳೆ, ಹೋಗಿ ಕರ್ಕೊಂಡು ಬಾ. ಕೂತ್ಕೊಳ್ಳಿ, ಇದೇ ಮನೆ ಕೂತ್ಕೊಳ್ಳಿ. ರಾಜಮ್ಮ, ರಾಜಮ್ಮ ಪೂಜೆ ಮಾಡ್ತಿದ್ದಾರೆ ಅಂತ ಕಾಣುತ್ತೆ, ನಾನು ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ, ಕೂತ್ಕೊಳ್ಳಿ. ಒಬ್ಬಳೇ ಬಂದಿದ್ಯಾ? ಎಲ್ಲ ಒಬ್ಬಳು ಏನೇ ಹಾಗೆ ನೋಡ್ತಾ ನಿಂತಿದ್ಯಾ? ಇಲ್ಲಿ ರಾಜಮ್ಮ ಅವರು. ನೀವು ಕೂತ್ಕೊಳ್ಳಿಮ್ಮ, ಕೂತ್ಕೊಳ್ಳಿ. ಏನು ತಿಳಿದಿರೋ ಹಾಗೆ ಜೋಪಾನವಾಗಿ ನನ್ನ ಮಗುವನ್ನ ಕರ್ಕೊಂಡು ಇಲ್ಲಿಂದ ಹೊರಟೋಗು. ಹ್ಮ್, ತಾಯಿ ಅಂದ್ರೆ ನೀವೇಮ್ಮ. ಏನಮ್ಮ ಇಲ್ಲಿಗೆ ಯಾಕೆ ಬಂದಿದ್ರ ನೀವು? ಅದು ಸೀರೆ ತಗೊಳಕ್ಕೆ. ಸೀರೆ ಅಂಗಡಿ ಇಲ್ವಾ ನಿಮ್ಗೆ ತಗೊಳ್ಳೋದಕ್ಕೆ? ಓದ್ದವರು ಇಂಥ ಜಾಗಕ್ಕೆಲ್ಲ ನೀವು ಬರಬಾರ್ದು. ಮೊದಲು ನಡೀರಿ ಇಲ್ಲಿಂದ, ನಡೀರಿ. ಸಾಕ್ಷಿಗಳ ವಿಚಾರಣೆ ಅಲ್ಲದೆ ಅಪರಾಧಿಯೇ ಪರಿಸ್ಥಿತಿಯ ಒತ್ತಡದಿಂದ ಸ್ವಯಂ ಕೊಲೆಯನ್ನು ಮಾಡಿರುವುದಾಗಿ ಒಪ್ಪಿಕೊಂಡಿರುವುದರಿಂದ ಹಾಗೂ ವಕೀಲರ ಕೂಲಂಕುಷವಾದ ವಾದವಿವಾದಗಳನ್ನು ಪರಿಶೀಲಿಸಿ ಈ ನ್ಯಾಯಾಲಯವು ಅಪರಾಧಿಗೆ ಐಪಿಸಿ 304 ಸೆಕ್ಷನ್ ಪ್ರಕಾರ 6 ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗಿದೆ. ರಮಾ ನೋಡು, ಜೋಡಿ ತುಂಬಾ ಚೆನ್ನಾಗಿದೆ ಅಲ್ಲ? ಮದುವೆ ತುಂಬಾ ಚೆನ್ನಾಗಿ ನಡೀತು. ಮದುವೆಗೆ ನೀನು ಬರಲಿಲ್ಲ ಅನ್ನೋದೇ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಯ್ತು. ನೋಡು, ನೀನು ಕೊಟ್ಟ ದುಡ್ಡಲ್ಲಿ ಇಷ್ಟು ಉಳಿದಿದೆ, ಅದನ್ನ ಬಾಲು ಕೊಟ್ಬಿಡಿ ಸಿಸ್ಟರ್. ಆಯ್ತು. ಹ್ಮ್, ಬಾಲು ಅದನ್ನಿಟ್ಕೊಂಡು ಬದುಕೋ ದಾರಿ ನೋಡ್ಕೊ. ನೀನ್ ಹೇಳ್ದಾಗೆ ಆಗ್ಲಕ್ಕ, ನಿನ್ ಮಗಳು ಅಳಿಯ ಈಗ ಹನಿಮೂನ್ಗೆ ಮರ್ಕೆರಕ್ ಹೋಗಿದ್ದಾರೆ. ರೀ, ನಂದೊಬ್ಬಳದೇ ಫೋಟೋ ಅದೆಷ್ಟು ಅಂತ ತೆಗಿತೀರಾ? ಇಬ್ರು ಒಟ್ಟಿಗೆ ತೆಗೆಸ್ಕೊಳ್ಳೋಣ. ನನಗೂ ಅದೇ ಆಸೆ. ಇದಕ್ಕೆ ಸ್ವಯಂ ಚಾಲನೆ ಇಲ್ವಲ್ಲ? ಇನ್ನು ಯಾಕೆ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರತೆ ಬಂದು ಹೋಗವ. ಬರ್ರಿ, ಕ್ಷಮಿಸಿ, ಸ್ವಲ್ಪ ಛಾಯಾಚಿತ್ರ ತಕ್ಕೊಡ್ತೀರಾ? ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ. ನೀವು ಅಲ್ಲಿ ನಿಂತರಿ. ಹಾ,
ಸ್ವಲ್ಪ ನಗ್ರಿ, ಒಳ್ಳೆ ಜೋಡಿ. ತುಂಬಾ ಧನ್ಯವಾದಗಳು. ಇರ್ಲಿ ಇರ್ಲಿ, ನೀವು ಹನಿಮೂನ್ಗೆ ಬಂದಿದ್ದೇನು? ಹೌದ್ರಿ, ನಾವು ಅದಕ್ಕ ಬಂದಿವ್ರಿ. ನೀವು ಹನಿಮೂನ್ಗ? ಎಸ್ ಮೇಡಮ್, ಇದು ನಮ್ಮಿಬ್ಬರ 40th ಹನಿಮೂನ್. ಫನ್ನಿ ಕಪಲ್. ನನ್ನ ಹೆಸರು ಜಯಂತ್ ಅಂತ. ಬೆಂಗಳೂರು ವಿದ್ಯಾಸಂಸ್ಥೆಯಲ್ಲಿ ನಾನು ಕನ್ನಡ ಉಪನ್ಯಾಸಕನಾಗಿದ್ದೇನೆ. ಹೌದಾ? ಈಕೆ ನನ್ನ ಹೆಂಡತಿ ಶೀಲಾ ಅಂತ. ನಮಸ್ಕಾರ. ನಮಸ್ಕಾರ. ಇಲ್ಲೇ ಹತ್ತಿರದ ಪ್ರವಾಸಿ ಮಂದಿರದಲ್ಲಿ ಉಳ್ಕೊಂಡಿದ್ದೀನಿ. ಬಹಳ ಸಂತೋಷ, ಬಹಳ ಸಂತೋಷ. ನನ್ನ ಹೆಸರು ವಸಂತ ರಾವ್ ನಾಕೋಡ, ಧಾರವಾಡ ನಾವ. ಇವರು ನಮ್ಮ ಮನೆಯವರು. ನಿಂದು? ನಮಸ್ತೆ. ಅವರು ನಮ್ಮ ಮಗ ಸೊಸೆ. ನಮಸ್ತೆ. ಇದೆಲ್ಲ ನಮ್ಮನೆಯ ಕ್ರಿಕೆಟ್ ಟೀಮ್. ಏ ಶೀಲಾ, ನನ್ಗೀಗ್ಲೇ ಸದ್ಯಕ್ ಮಗು ಬೇಡ. ಮದುವೆ ಏನಂತರ 3 ವರ್ಷಗಳಂತರ ಅಂತ ಕೇಳಿಲ್ವಾ ನೀವು? ಅಂತವ್ರು ಬೇಕು ಅಂದಿದ್ರೆ ಮೊದ್ಲೇ ತಂದಿಟ್ಕೋಬೇಕಾಗಿತ್ತು. ಅನುಭವ ಇಲ್ವೇ? ಇದು ಮೊದಲನೇ ಸಾರಿ. ನಾಳೆ ಖಂಡಿತ ತರ್ತೀನಿ. ಹಾಗಾದ್ರೆ ಎಲ್ಲ ನಾಳೆನೆ, ಇವತ್ತು ರಜಾ. ರಜಾನಾ? ರಜಾನಾ? ಹೌದು. ಒಂದ್ ರಾತ್ರಿ ವ್ಯರ್ಥವಾಯ್ತೆ. ಸರಿ, ಹೋಗ್ಲೇಬೇಕಾ? ಅನುಭವ ಬೇಕಾಯ್ತಾ ನಿಂಗೆ? ಯಾಕೆ ಬಂದೆ ಜೀವ, ಯಾಕೆ ಬಂದೆ? ಇಲ್ಲಿ ಹತ್ತಿರದಲ್ಲಿ ಯಾವ್ದಾರು ಅಂಗಡಿ ಇದೆಯಾ? ಆಚೆ ತರದಾಗದೆ ಹೋಗಿ. ಅದ್ ಕೊಡಪ್ಪ. ಇದಾ? ಅದು ಅದು ನಿರೋಧ. ಹಂಗೇಳಿ ಮತ್ತೆ ನೀವು ಎಷ್ಟ್ ಬೇಕು? ಎಷ್ಟು ಎಷ್ಟಿರುತ್ತೆ ನಿಮ್ಗೆ? ಎಷ್ಟ್ ಬೇಕ್ರಿ? ಅಷ್ಟು ಕೊಟ್ಬಿಡಿ. ಫುಲ್ಲ?
ನಿಂಗಿ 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 ನಿತ್ತಿ ಕತ್ತಿಯಲ್ಲೇ ನಿಂಗಿ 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 ಆಸಿ ಕತ್ತಿ ತಲ್ಲೆ ನಿಂಗಿ ಚಂದಾನ ಚಂದ್ರ ಭೂಮಿ ಗಲಾಂಧ್ರ ಆಜ್ಞಾನ ನೋಡಲ್ಲಿ ನಿಂಗಿ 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 ನಿತ್ತಿ ಕತ್ತಿಯಲ್ಲೇ ನಿಂಗಿ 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 ಆಸಿ ಕತ್ತಿ ತಲ್ಲೆ ನಿಂಗಿ ಚಂದಾನ ಚಂದ್ರ ಭೂಮಿ ಗಲಾಂಧ್ರ ಆಜ್ಞಾನ ನೋಡಲ್ಲಿ ಬೀರುವಾಕಿ ನಾಚಿಕೊಂಡು ನಿಂತಿಯಾಕ ಬಾಲಿದಿಂದ ಹೋಲುವಾಕಿ ಬಾಗಿಲಾಗ ಇರಬೇಕ ಯಾಕ ಹಿಂಗ ಕಾಡುತ್ತಿ ನೋಯು ಹಂಗ ಮಾಡುತ್ತಿ ಇಲ್ಲಿ ನಂಗ ಬಾಗುತ್ತಿ ಎಣ್ಣ ಬಾಣ ಕೂಡುತ್ತಿ ನಿಂಗಿ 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 ಕತ್ತಿಯಲ್ಲೇ ನಿಂಗಿ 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 ಆಸಿ ಕತ್ತಿ ತಲ್ಲೆ ನಿಂಗಿ ಚಂದಾನ ಚಂದ್ರ ಭೂಮಿ ಗಲಾಂಧ್ರ ಆಜ್ಞಾನ ನೋಡಲ್ಲಿ ನಿತ್ತಿ ಎಂಬುದು ಒಂದು ದೇವತಿ ಪ್ರೇಮಿಗಳಿಗಾಕಿ ಸವತಿ ಏನ ಗರ್ತಿ ನಿನ್ನ ಸಾವತಿ ಬಂದರೀಗ ಏನ ಮಾಡುತ್ತಿ ಯಾಕ ತಡ ಮಾಡುತ್ತಿ ಯಾಳಿ ಮುಖ ನಾಡುತ್ತಿ ಚಂದ್ರ ಮುಖಿ ಕೋಳುತ್ತಿ ಯಾವ ಸುಖ ಬೇಡುತ್ತಿ ನಿಂಗಿ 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 ನಿತ್ತಿ ಕತ್ತಿಯಲ್ಲೇ ನಿಂಗಿ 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 ಆಸಿ ಎತ್ತಿ ತಲ್ಲೆ ನಿಂಗಿ ಚಂದಾನ ಚಂದ್ರ ಭೂಮಿ ಗಲಾಂಧ್ರ ಆಜ್ಞಾನ ನೋಡಲ್ಲಿ ಇದು ಅಡ್ರೆಸ್ ರೀ ಧಾರವಾಡ ಬಂದಾಗ ನಮ್ಮ ಮನೆಗೆ ಬರಾಕ ಬರೀ ಬ್ಯಾಟ್ರಿ ನಿಮ್ಮನ್ನಾರು ಮರೆಯಕಾಗತ್ತ ವಸಂತರೇ ನಿಂಗಿ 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 ಬರ್ತೀನಿ ಒಳ್ಳೇದು ಬಲೂ ನಿಮ್ ಪೋಸ್ಟ್ ಹಲೋ ಶಂಕರ ನಾಳೆ ನಮ್ಮಕ್ಕ ಬರ್ತೀಯಾ ಅಂತ ಕಣು
ನಿನ್ನ ಸ್ವಶ ಕೂಲಿ ಮಾಡಿದ ಹಣ. ನಿನ್ನ ಒಡವೆಗಳೆಲ್ಲ ಸರಿಯಾಗಿದೆ ನೋಡ್ಕೊಂಬ. ಚೆನ್ನಾಗಿದೆ ಡಾಕ್ಟರ್, ಎಲ್ಲ ನಿನ್ನ ಆಶೀರ್ವಾದ. ಅಂಗಡಿ ಚೆನ್ನಾಗಿ ನಡೀತಿದೆ. ಕಾನ್ವೆಂಟ್ ಅಲ್ಲಿ ಮದರ್ ಫಿಲೋಮಿನಾ ಇಲ್ಲ. ಮತ್ತೆ ಶೀಲಾ? ಶೀಲನ್ ಬಗ್ಗೆ ಏನು ಗೊತ್ತಾಗ್ಲಿಲ್ಲ. ಯೋಚನೆ ಮಾಡ್ಬೇಡಕ್ಕ, ಎಲ್ಲದಕ್ಕೂ ಆ ದೇವರು ಒಂದ್ ದಾರಿ ತೋರಿಸ್ತಾನೆ. ಆ ಒಂದ್ ನಂಬಿಕೆಯಲ್ಲಿ ಎಲ್ಲ ನಡೀತಿರೋದು. ಇಲ್ಲ ನಿಲ್ಸಪ್ಪ. ಅಕ್ಕ ನಮ್ಮನೆ ಬಂತು. ಎಷ್ಟಪ್ಪ? 15 ರೂಪಾಯಿ ಇದೆ ಬಾಬಾಯ್. ಹ್ಮ್ ತಗೋಪ್ಪ. ಅಕ್ಕ ಇದು ಇದ? ಅಯ್ಯೋ ನಾನು ಚೆನ್ನಾಗಿದೆ ಮನೆ. ಏ ಇದನ್ ಬೇರೆ ಬೆಳೆಸ್ತಾ ಇದೀಯಾ? ಏ ಬಾಯ್ಲಿ ಬಾ. ಅಮ್ಮ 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 ಸ್ವಲ್ಪ ನೀರು ಕೊಡ್ತೀರಾ? ಹೊಟ್ಟೆ ತುಂಬಾ ಹಸಿತಾ ಇದೆ. 1000 ರೂಪಾಯಿ ಕೊಡ್ತೀನಿ ಆ ಹುಡುಗಿಗೆ. ಹೋಗಮ್ಮ ಬಂದ್ಬಿಟ್ಲು ಬೆಳಗಾಗಿ ತಲೆ ತಿನ್ನಕ್ಕೆ. 2000 ಕೊಡ್ತೀಯಾ? ಓಹೋ ಈ ಮೂತಿಗೆ ಅಷ್ಟ? ಅಮ್ಮ ಆ ಸುಣ್ಣ ಹುಡಿಯನು ನನ್ನ ಊರಿಂದ ಕರ್ಕೊಂಬಂದು ಆ ಹೆಂಗಸ್ಗೆ ಮಾರ್ತಾ ಇದ್ದಾನಮ್ಮ. 1100 1900 ಒಂದ್ ಪೈಸಾ ಕಡಿಮೆ ಆದ್ರೆ ಬಿಲ್ಕುಲ್ ಆಗಕ್ಕಿಲ್ಲ. ಯಾಕಯ್ಯ ಹಿಂಗ್ ಸತ ಇದ್ಯಾ? ಕೊಟ್ಟು ಹೋಗು. ನಾನ್ ಎಷ್ಟ್ ಕಷ್ಟಪಟ್ಟು ಮಾಲ್ ತಂದಿದ್ದ ನನಗ್ ಗೊತ್ತು. ಹೋಗು ಹೋಗು, ಪೊಲೀಸ್ ಅವ್ರಿಗೆ ಬೇರೆ ಕೊಡ್ಬೇಕು. 1200 1900 ರೂಪಾಯಿ ಕಡಿಮೆ ಇಲ್ಲ. ಹೋಗಮ್ಮ ಬಾಬು ಚಿನ್ನಮ್ಮನ್ಗೆ ಇದೇ 1000 ರೂಪಾಯಿ ಕೊಟ್ರೆ ಇಂಥ 3 ಪೀಸ್ ಸಿಗ್ತವೆ. ಬಂದ್ಬಿಟ್ಲು. 2000 ರೂಪಾಯಿ ಇದೆ ತಗೋ. ತರಬಹುದು ನಿನ್ನಂತ ಹೆಂಗ್ಸಿರೋದ್ರಿಂದಾನೆ ನಮ್ ದಂಧೆ ಎಲ್ಲ ಹಾಳಾಗಿರೋದು. ಬೆಳಗ್ಗೆ ಬೆಳಗ್ಗೆ ವ್ಯಾಪಾರ ಎಲ್ಲ ಹಾಳಾಯ್ತು. ಸರ್ ಇದ್ರ ಮುಂದೆ ಸ್ನಾನ ಮಾಡಿ ಈ ಬಟ್ಟೆ ಹಾಕು. ರೇಟ್ ಗಿಟ್ಟತಕ್ಕ ಒಂದ್ ಒಳ್ಳೆ ಸ್ಯಾಂಡಲ್ ಸೋಪ್ ಹಾಕಿ ಸ್ನಾನ ಮಾಡಿಸಿ ಸೆಂಟ್ ಹಾಕಿ ಹೊರಗೆ ಬಿಟ್ಬಿಟ್ರೆ ಹೋಟ್ಲಿಂದನು ಡಿಮಾಂಡ್. ಹಾಲು ಇನ್ಮೇಲೆ ಯಾವತ್ತೆ ಎಂತ ಆಲೋಚನೆ ನಿನ್ ಮನಸ್ಸಲ್ಲಿ ಬರಬಾರ್ದು. ತಿಳಿತ ಏನಣ್ಣ? ಸಿಲಿಂಡ್ರ ಮೆತ್ ಕೇಳಿಸು. ಆಯ್ತಣ್ಣ ಕೇಳಿಸೋರಂಗ. ಆಯ್ತಾಯ್ತು ಭದ್ರವಾಗಿ ಇಟ್ಕೊಳ್ಳಿ. ಏನ್ ನೆಲ ಹುಷಾರಪ್ಪ ಇಟ್ಕೊಳ್ಳಿ. ಟಿವಿ ಜೋಪಾನ ಜೋಪಾನಪ್ಪ. ನೋಡಿ ಈ ಮನೆಗೆ ಯಾರು ಬರ್ತಿದ್ದಾರೆ? ನಾವೇ, ನಮ್ ಲೆಕ್ಚರ್ ಸಾಹೇಬ್ರ ಫ್ಯಾಮಿಲಿ. ಅಲ್ಲೊಂದು ರಂಗೋಲಿ ಹಾಕ್ಲಾ? ಹಾಕಿ ಹಾಕಿ, ಅದಕ್ಕೇನಂತೆ. ನೀವೇನ್ ಇಲ್ಲೇ ಇದ್ದೀರಾ? ಹಿಂದ್ಗಡೆ ಮನೆ. ನೀವು? ನಾನು ಸಾಹೇಬ್ರ ಮನೆಯಲ್ಲಿ ಕುಕ್ಕು ಕುಕ್ಕು ಅಡಿಗೆಯವರು. ಸಾಹೇಬ್ರಿಗೆ ಮಕ್ಕಳಿದಾರ? ಒಂದೇ ಒಂದು. ಹೌದಾ? ಬರ್ಲ. ಕಾಯ್ತಾ
ಹುಚ್ಚಿ ಅಕ್ಕ ಅಕ್ಕ ಏನಾಯ್ತು ಅಕ್ಕ ಇದನ್ನ ಕೊಡ್ಬೇಕು ಅಂತ ಹೋದೆ ಅದು ಅಲ್ಲಿ ಎದುರುಗಡೆ ಮನೆಯಲ್ಲಿ ನನ್ನ ಮಗಳು ಶೀಲಾ ಬಂದಿದ್ದಾಳೆ ನಂಗೆ ಮೊಮ್ಮಗಳಿದ್ದಾಳೆ ಇದನ್ನ ಕೊಡ್ಬೇಕು ಅಂತ ನಾನು ಅಲ್ಲಿಗೆ ಬರ್ತೀನಿ ಇದನ್ನ ತಗೊಂಡೋಗಿ ಅವಳಿಗೆ ಕೊಟ್ಬಿಟ್ಟು ಬರ್ತೀಯ ನೀನು ಯಾರು ಕೊಟ್ರು ಅಂತ ಕೇಳಿದ್ರೆ ನಿಮ್ಮ ಅಮ್ಮ ಕೊಟ್ರು ಅಂತ ಹೇಳ ಸಮಾಧಾನ ಮಾಡ್ಕೋ ಸಮಾಧಾನ ಮಾಡ್ಕೋ ಎಲ್ಲದಕ್ಕೂ ಒಂದು ಕಾಲ ಬರುತ್ತೆ I'm a little teapot, short and stout. This is my handle and this is my spout. When the water is boiling, call me, shout. And lift me up and pour me out. ಅಯ್ಯೋ ಏನಮ್ಮ ನಿಮ್ ಶಾಲೆಯಲ್ಲಿ ಕನ್ನಡನೇ ಕಲ್ಸ್ಕೊಡೋದಿಲ್ವಾ ನಮಸ್ಕೆ ಕನ್ನಡನೇ ಬರಲ್ಲ ಇಂಗ್ಲಿಷ್ ನಲ್ಲಿ ಕನ್ನಡ ಹೇಳ್ಕೊಡ್ತಾರೆ ಬಾ ನಾನು ಕನ್ನಡವನ್ನು ಕನ್ನಡದಲ್ಲೇ ಹೇಳ್ಕೊಡ್ತೀನಿ ನಂಗೆ ಕನ್ನಡ ಅಂದ್ರೆ ತುಂಬಾ ತುಂಬಾ ಇಷ್ಟ ನಾಯಿ ಮರಿ ತಿಂಡಿ ಬೇಕೆ ನಾಯಿ ಮರಿ ತಿಂಡಿ ಬೇಕೆ ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು ನಾಯಿ ಮರಿ ತಿಂಡಿ ಬೇಕೆ ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು ಮಗು ಆ ನಾಯಿ ಮರಿ ನಮ್ದು ಕೊಡ್ತೀಯಾ ನಾನೇನು ಮಗು ಅಲ್ಲ ತಗೊಳ್ಳಿ ಹೂ ಬೇಕಾ ಬೇಡ ನಾಯಿ ಮರಿ ಬೇಕಾ ಇಟ್ಕೋ ಥ್ಯಾಂಕ್ ಯು ಇದರ ಹೆಸರೇನು ಟಾಮಿ ನಿನ್ ಹೆಸರೇನಮ್ಮ ನೀವು ಬೆಳ್ಳಿ ಮೋಡ ಸರ್ಪಂಚ ನೋಡಿಲ್ವಾ ಪುಟ್ಟಣ್ಣ ಡೈರೆಕ್ಟ್ ಮಾಡಿರೋದು ಮೊನ್ನೆ ಕೇಬಲ್ ಟಿವಿ ನಲ್ಲಿ ಬಂತಲ್ಲ ಆ ಕಥೆ ಬರ್ದವರ ಹೆಸರು ತ್ರಿವೇಣಿ ಅಂತ ತ್ರಿವೇಣಿ ಅಂತನಾ ಎಷ್ಟೊಂದು ಮಾತಾಡ್ತೀಯ ಚಿನ್ನ ನಮ್ಮಪ್ಪ ಕನ್ನಡ ಲಕ್ಷಣರು ಅವ್ರಿಗೆ ತ್ರಿವೇಣಿ ಅಂದ್ರೆ ತುಂಬಾ ಇಷ್ಟ ಅದಕ್ಕೆ ನನ್ಗೂ ತ್ರಿವೇಣಿ ಅಂತಾನೆ ಹೆಸರಿಟ್ರು ನಾವು ಮೊದ್ಲು ಬೆಂಗಳೂರಿನಲ್ಲೇ ಇದ್ವಿ ಈಗ ಮೈಸೂರಿಗೆ ಬಂದಿದೀವಿ ಹೌದಾ ನಮ್ ಮುತ್ತಾತ ಮೈಸೂರ್ ಅರಮನೆಯಲ್ಲಿ ಮಹಾರಾಜರ ಕೆಲಸ ಮಾಡ್ತಾ ಇದ್ರಂತೆ ಮೈಸೂರು ಯಾಕ್ ಫೇಮಸ್ ಗೊತ್ತಾ ಮೈಸೂರ್ ಮಲ್ಲಿಗೆ ಮೈಸೂರ್ ಚಿಗುರೆಲೆ ಮೈಸೂರ್ ಅವರೆಕಾಯಿ ಗುರು ಸ್ವೀಟ್ ಮೈಸೂರ್ ಪಾಕ್ ರಮ್ಯಾ ಹೋಟೆಲ್ ಸಾದಾ ದೋಸೆ ಇವತ್ತು ನಮ್ಮ ಅಪ್ಪ ತರ್ತಾರೆ ಮೈಸೂರ್ ಜನ ತುಂಬಾ ಒಳ್ಳೆಯವರಂತೆ ನಿಮ್ಮನ್ನ ನೋಡಿದ್ರೆ ಹಾಗೆ ಅನ್ಸುತ್ತೆ ಅಚ್ಚರಿ ನಿಮ್ಮ ಹೆಸರು ಹೇಳಲೇ ಇಲ್ಲ ರಮಾಬಾಯಿ ಅಂತ ರಮಾಬಾಯಿ ರಮಾಬಾಯಿ ನಿಮ್ಮ ಹೆಸರು ತುಂಬಾ ತುಂಬಾ ಚೆನ್ನಾಗಿದೆ ಅಯ್ಯೋ ನನ್ನ ಕಂದ ನನ್ನ ಹೆಸರಿಗಿಂತ ನಿನ್ನ ಹೆಸರೇ ಚಂದ ಅಲ್ವಾ ಮತ್ತೆ ನನ್ನ ಹೆಸರು ಯಾರ ಹೆಸರು ತ್ರಿವೇಣಿ ತ್ರಿವೇಣಿ ಹೆಸರು ಅಯ್ಯೋ
twinkle, twinkle, little star. Twinkle, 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 little star. How I wonder what you are. How I wonder what you are. Up above the world so high. Up above the world so high. Like a diamond in the sky. Like a diamond in the sky. My dear children, let us sing this rhymes once again. Okay? Twinkle, twinkle, little star. How I wonder what you are. Up above the world so high. Like a diamond in the sky. ನಮ್ಮವರೇ ಆದ್ರೂ ಪೇರೆಂಟ್ಸ್ ಅಂದ ಮೇಲೆ ನಿಮ್ಮನ್ನ ಕರೆಸಲೇಬೇಕಾಯ್ತು. ಡಿಸಿಪ್ಲಿನ್ ಈಸ್ ಡಿಸಿಪ್ಲಿನ್ ಅಲ್ವಾ ಶೀಲಾ? ಯಾವ ಕಾನ್ವೆಂಟ್ ಸೇರಿಸಿದ್ರು ಇವಳ ಬಗ್ಗೆ ಕಂಪ್ಲೇಂಟ್, ನಮಗೆಲ್ಲ ಪನಿಷ್ಮೆಂಟ್. ಸಾಕಾಗೋಗ್ಬಿಟ್ಟಿದೆ. ಮಕ್ಕಳು ಅಂದ್ರೆ ಹಾಗೇನೆ. ನನ್ಗೆ ಇವಳನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ ಮದರ್. ಇಲ್ಲೇ ಹಾಸ್ಟೆಲ್ಗೆ ಸೇರಿಸ್ಬಿಡ್ತೀನಿ. ಓ ಸೇರಿಸ್ಬಿಡು, ನಾನು ಇಲ್ಲೇ ಟಾಮಿ ಜೊತೆ ಆಟ ಆಡ್ಕೊಂಡು ಇರ್ತೀನಿ. ನೋ ತ್ರಿವೇಣಿ ಪುಟ್ಟ, ಹಾಗೆಲ್ಲ ಮಾತಾಡಬಾರ್ದು. ನಾಯ್ ಮರಿ ನೆಲಿಂದ ತಂದೆಯೋ ಅಲ್ಲೇ ಬಿಟ್ಟು ಅವ್ರ ಹತ್ರ ಸಾರಿ ಕೇಳ್ಬೇಕು. ಆಯ್ತಾ? ಓಕೆ. ಬರ್ತೀವಿ. ನಮಸ್ಕಾರ. ನಮಸ್ಕಾರ. ಬಿಡುವಾದಾಗ ಮನೆ ಕಡೆ ಖಂಡಿತ ಬನ್ನಿ. ಬರ್ತೀನಿ. ಹೋಗೋಣ ಬಾ. ಬರ್ತೀನಿ ಫಿಲೋಮಿನಾ. ಸಾಕಮ್ಮ, ಸೊಪ್ಪು ಸಾರು ತಾನೆ. ಏಯ್ ಕಳ್ಳಿ, ಬಾಯಿಲಿ. ಯಾಕೆ ಮರಿ? ನಾಯ್ ಮರಿ ಬೇಡುವ ಪುಟ. ಅಯ್ಯೋ, ನಮ್ಮಅಮ್ಮ ಬೈತಾರೆ, ನಮ್ ಸ್ಕೂಲ್ ನವ್ರು ಬೈತಾರೆ, ಎಲ್ರು ಬೈತಾರೆ. ಅಯ್ಯೋ ಪಾಪ, ಅದಕ್ಕೆ ಹಸುವು ಅಂತ ಕಾಣತ್ತೆ. ನಾನ್ ಬ್ರೆಡ್ ಕೊಟ್ಟೆ, ಮೂಸ್ ಕೂಡ ನೋಡ್ಲಿಲ್ಲ. ಅದಕ್ ಬ್ರೆಡ್ ಕೊಟ್ಟು ನೀನೇನ್ ಮರಿ ತಿಂದೆ? ನಾನು ತಿನ್ಲಿಲ್ಲ. ಹಸ್ಕೊಂಡಿದ್ಯಾ? ಯಾಕಂದ ಬಾ. ಸೈಮನ್, ಮಗು ನೋಡ್ದ್ಯಾ? ಇಲ್ಲಮ್ಮ, ಇಲ್ಲೇ ಎಲ್ಲೋ ಕೆಳಗಿರ್ಬೇಕು. ಊಟ ಮಾಡ್ದೆ ಎಲ್ಲಿ ಹೋದ್ಲಿ ಇವಳು? ತ್ರಿವೇಣಿ ಅಜ್ಜಿ, ಇದಕ್ಕೆ ದಿವಸ ಹೀಗೆ ತಿಂಡಿ ಮಾಡ್ಕೊಡ್ತೀರಾ? ನೀನು ದಿನ ಬಂದ್ರೆ ನಿನಗೂ ಇಂಥ ಒಳ್ಳೆ ಒಳ್ಳೆ ತಿಂಡಿ ಮಾಡ್ಕೊಡ್ತೇನೆ. ಈ ಅಜ್ಜಿನ ನೋಡಕ್ಕೆ ದಿನ ಮನೆಗೆ ಬರ್ತೀಯ? ಅಜ್ಜಿ ಯಾಕೆ ಅಳ್ತಾ ಇದೀಯಾ? ಏನಿಲ್ಲಮ್ಮ, ಕಣ್ಣೂರಿದ್ದಾರೆ. ತಿಂಡಿ ತಿನ್ನು. ದುರ್ಗೆ, ಹೂ ಮಾರ್ಬಿಟ್ಟು ಸಾಯಂಕಾಲ ಬೇಗ ಬಂದ್ಬಿಟ್ಟು ಸ್ವಲ್ಪ ರವೆ ಹುರಿದಿಟ್ಟಿಡು. ಆಯ್ತಕ್ಕ. ಬಾಲು, ಬಾಲು ಬಿಡಮ್ಮ ಅದನ್ನ. ಏನಕ್ಕ? ನೀನ್ ಬರೋವಾಗ ಗೋಡಂಬಿ, ದ್ರಾಕ್ಷಿ, ತುಪ್ಪ ಎಲ್ಲ ತಂದ್ಬಿಡು. ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಬೇಕು ಮಗುಗೆ. ಗೊತ್ತಾಯ್ತಾ? ದಿವಸಕ್ಕೆ ಒಂದೊಂದ್ ತರ ತಿಂಡಿನ. ಒಳ್ಳೇದು ಒಳ್ಳೇದು. ಇದನ್ ತಿನ್ನೋಡು. ಇದಕ್ಕೇನಂತಾರೆ? ಅವಲಕ್ಕಿ ಉಪ್ಪಿಟ್ಟು ಕೊಡ್ಲಾ? ಅಲ್ರಿ ನಮ್ಮ ಬಾಯ್, ಯಾಕೆ ಸುಮ್ಮನೆ ತೊಂದ್ರೆ ತಗೊಂತೀರಾ? ಅಂದ್ರೆ
ನಾನು ತಿಂಡಿ ತರಬಾರ್ದು ಅಂತಾನ? ಆಗಲ್ಲ, ನೀವು ತನ್ನಿ. ನಿಮ್ಮ ಮನೆಯಲ್ಲಿ ತಿಂಡಿ ತಿನ್ಸಕ್ಕೆ ನಿಮಗ್ ಮಗು ಇಲ್ಲ, ನಮ್ಮ ಮನೆಯಲ್ಲಿ ಅಜ್ಜಿ ಇಲ್ಲ. ಇಲ್ಲಮ್ಮ, ದುಡ್ಡು ಜೋಪಾನ ಹೋಗು, ಜೋಪಾನ ಹೋಗು. ರಮಾಬಾಯಿ, ಹಳೆ ಗ್ಯಾಂಗು ಹೊಸ ಮಾಲ್ ಇಟ್ಕೊಂಡು ನಮ್ಮನೆ ಹತ್ರನೇ ವ್ಯಾಪಾರ ಮಾಡ್ತಿದೆ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ನಿರುಪಮ ಸಂಯಮ ಜೀವನ ತಾರ. ಅಯ್ಯೋ, ಯಾಕಮ್ಮ ಬಿದ್ಬಿಟ್ಟೆ ನೀನು? ಮನೆಗೆ ಹೋಗೋಣ ಬಾ. ಸರಿ ಹೋಗುತ್ತೆ. ದೇವ್ರ ನಾಮ ಹೇಳ್ಕೊಂಡು ಔಷಧಿ ಹಾಕಿದ್ರೆ ನೋವೆಲ್ಲ ಸರಿ ಹೋಗುತ್ತೆ. ಅಯ್ಯೋ ಪಾಪ, ಮಗು ಬಿದ್ಬಿಟ್ಟಿದ್ದು. ಸರಿ ಹೋಗುತ್ತೆ ಪುಟ, ಸರಿ ಹೋಗ, ಕೂತ್ಕೊಳಮ್ಮ. ಅಯ್ಯೋ ದುರ್ಗಿ, ಆ ವ್ಯಾಸಲಿನ ತೆಗೆಯಮ್ಮ. ಫೂ, ಈಗ ಸರಿ ಹೋಗುತ್ತೆ ನೋಡ. ಕಸು. ಆ ಅಯ್ಯೋ, ರಾಮಕೃಷ್ಣ ಗೋವಿಂದ, ಮಗುಗೆ ಬೇಗ ನೋವು ಕಮ್ಮಿ ಮಾಡಪ್ಪ. ದೇವ್ರ ಹೆಸರು ಹೇಳಿದ್ರೆ ನಾವು ಹೋಗುತ್ತಾ ಅಜ್ಜಿ? ರಾಮಕೃಷ್ಣ, ಆ ದೇವ್ರ ನಾಮದಲ್ಲಿ ಅಮೃತ ಇದೆ. ಅವ್ರ ಕತೆ ಏನು ಅಂತ ಹೇಳ್ತೀಯಾ? ಹೇಳ್ತೀನಮ್ಮ. ದೀನ್ ದೀನ್ ತಕ್ಕ ತೋಮ್ ದೀನ್ ದೀನ್, ದೀನ್ ದೀನ್ ತಕ್ಕ ತೋಮ್ ದೀನ್ ದೀನ್, ದೀನ್ ದೀನ್ ತಕ್ಕ ತೋಮ್ ದೀನ್ ದೀನ್, ದೀನ್ ದೀನ್ ತಕ್ಕ ತೋಮ್ ದೀನ್ ದೀನ್. ಜೈ ಜೈ ರಾಮ ಜೈ ಜೈ, ಜೈ ಜೈ ಕೃಷ್ಣ ಜೈ ಜೈ, ಜೈ ಜೈ ರಾಮ ಜೈ ಜೈ, ಜೈ ಜೈ ಕೃಷ್ಣ ಜೈ ಜೈ. ರಾಮನ ಪಾದ ಪೂಜೆಯ ಮಾಡೋ ಪುಣ್ಯದ ಭೂಮಿ ನಮದಮ್ಮ, ಪುಣ್ಯದ ಭೂಮಿ ನಮದಮ್ಮ. ಕೃಷ್ಣನ ಲೀಲೆ ಗಾಯನ ಮಾಡೋ ಭಾರತ ಭೂಮಿ.
व्यापार प्लाने फैमिली टाइप गेज्जे पूजे आगिल्वा रस्ते कस तोट्टी इल्दे रस्ते गब्बे दगते सावर को नम मक्कळ भविष्य चिंते निम्म मने हिंगडे इरल्ल हेंगसु रमाबाई आके सूडे तप्तिळ्कोबेडि ना ई तर माताडदे अंत विधि इल्दे बंतष्टे नम रस्तेली इंथ अनाचार नडीतिरोदु नोडिकोंडु सुम्मनिडक्कागुत्तेन्रि आ हेण्णु अंथोळु अन्नोदक्के निम्मत्र एन् साक्षि इदे अय्यो बिडि मेष्ट्रे यारारु सूडे अंत बोर्ड हाकोत्तर ಅಲ್ಲ ಮೇಷ್ಟ್ರೇ ನೀವೇ ಕೇಳ್ತಿರಲ್ಲ ಆ ಕಸುಬ್ನಲ್ಲಿ ಆಕೆ ಪೊಲೀಸ್ ಇನ್ಸ್ಪೆಕ್ಟರ್ ಕೊಂದು ಜೈಲಿಗೆ ಹೋಗಿ ಬಂದಾಳೆ ಜೈಲಿನಿಂದ ಬಂದ್ಮೇಲೆ ಸುಧಾರಿಸಿರಬಹುದಲ್ಲ ಸುಧಾರಿಸಿರಬಹುದು ಪದಾರಿಸಿರಬಹುದು ಅವೆಲ್ಲ ಬರೀ ಊಹೆ ಮೇಷ್ಟ್ರೇ ರೀ ಮೂರ್ತಿ ಅವಳ ಮನೆಯಲ್ಲಿ ಅದೇನ್ ನೋಡಿದಿರಾ ಸ್ವಲ್ಪ ಹೇಳ್ರಿ ಬಾಯ್ ಬಿಡ್ರಿ ಆ ವಿಷಯ ನನಗೆ ನೋಡಕ್ಕೂ ಆಗೋದಿಲ್ಲ ಕೇಳಕ್ಕೂ ಆಗೋದಿಲ್ಲ ಅದೇನ್ ಆಟೋ ಅದೇನ್ ಜನ ಅದೇನ್ ಡಿಮ್ಯಾಂಡ್ ಅದೇನ್ ಕ್ಯೂ ಅಬ್ಬಬ್ಬಬ್ಬ ಛಿ ಇಂತ ವಿಷಯನ ಮುಚ್ಚಿಟ್ಟ ಹಾಗೆ ಒಂದೇ ಎಕ್ಸ್‌ಟೆನ್ಷನ್ ನಲ್ಲಿ ಸೇರಿರೋ ನಾವು ಯಾವುದೇ ವಿಚಾರನಾದರೂ ಕೂಲಂಕುಷವಾಗಿ ಯೋಚನೆ ಮಾಡಬೇಕಾಗುತ್ತೆ ಇಲ್ಲದೇ ಇದ್ರೆ ಮರ್ಯಾದೆಗೆ ಬಾಳಕಾಗಲ್ಲ ಇಲ್ಲಿ ಶೀಲಾ ನನಗೆ ಯಾಕೋ ಇವರ ಮಾತಿನಲ್ಲಿ ನಂಬಿಕೆನೇ ಬರ್ತಾ ಇಲ್ಲ ಬೆಂಕಿ ಇಲ್ಲದೆ ಹೋಗಿ ಹೇಳ್ತಾ ಈಗ ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಡಾಕ್ಟ್ರೇ ಈಗ ನಾವು ಏನು ಮಾಡಬೇಕು ಅಂತ ಆಕೆಯಿಂದ ನಾವೆಲ್ಲ ದೂರ ಇರಬೇಕು ನಮ್ಮ ಮಕ್ಕಳು ಮರಿ ವಿಷಯದಲ್ಲಿ ತುಂಬಾ ಹುಷಾರಾಗಿ ಇರಬೇಕು ಅಂಕಿ ಆ ಬಂದೆ आटाड़ता याकंद अल्तिदिया याकंद याक मरी ऐन पुटा अज्जी सूले अंद्रे अज्जी सूले अंद्रे एनम्मा ಯಾವತ್ತೂ ಆಗಲ್ಲ ಅನ್ಬಾರ್ದಮ್ಮ ಅವಳು ಗೊತ್ತಿಲ್ಲದೆ ಹೇಳ್ತಿದ್ದಾಳೆ ಇಲ್ಲ ಅಜ್ಜಿ
ಕಣೆ, ನಾನ್ ಕೆಟ್ಟೋಳು. ಇಷ್ಟು ದಿನ ನಿನ್ನ ಹೆತ್ತು ಹೊತ್ತು ಸಾಕಿ ಸಲಹದ್ದಲ್ಲ, ಅದಕ್ ನಾನ್ ಕೆಟ್ಟೋಳು. ಅಬ್ಬಾಬಾ, ಎಷ್ಟು ಚೆನ್ನಾಗಿದ್ಯ ನಿನ್ ಬುದ್ಧಿ, ಮಕ್ಳಿಗೆ ಇಂಥ ಪಾಠನ ಹೇಳ್ಕೊಡೋದ್ ನೀನು. ಇಷ್ಟು ವಯಸ್ಸಾಗಿದೆ ನಿನ್ಗೆ ಬುದ್ಧಿ ಬೇಡ್ವಾ? ಮಗುಗೇನ ಬುದ್ಧಿ ಇಲ್ಲ, ಮಾಡೋದೆಲ್ಲ ಮನೆ ಹಾಳು ಕೆಲ್ಸ. ಏಯ್ ನಡಿಯೇ, ಇನ್ನೊಂದ್ ಸಲ ಏನಾದ್ರೂ ನನ್ ಮಗು ಜೊತೆ ಮಾತಾಡೋ ಪ್ರಯತ್ನ ಮಾಡಿದ್ಯೋ ಚೆನ್ನಾಗಿರೋಲ್ಲ. ಹುಷಾರ್ ಬಾರೆ. A for apple, B for ball. ಏಯ್ ತ್ರಿವೇಣಿ, ಇಲ್ಲೇ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೋತಾ ಇರ್ಬೇಕು. ಹಿಂದ್ಗಡೆ ಮನೆಗೇನಾದ್ರೂ ಹೋದ್ಯೋ ಹುಷಾರ್, ನಾ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಅಯ್ಯೋ ನೀರೇ ನಿಂತೋಯ್ತಲ್ಲ ತ್ರಿವೇಣಿ. ತ್ರಿವೇಣಿ, ತ್ರಿವೇಣಿ, ಸಾಯ್ಮಾನ್ ತ್ರಿವೇಣಿ, ಎಲ್ಲ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ಈ ವಾಟರ್ ಸಪ್ಲೈನವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಯಾವಾಗಂದ್ರೆ ಅವಾಗ ನೀರ್ ನಿಲ್ಲಿಸ್ತಾರೆ. ಪತಿಯ ಸೇವೆಯೇ ಸತಿಯ ಧರ್ಮವು. ಚಲೋ, ನೀ ಈಗ ಮೈಕೈ ಉಜ್ತಾ ಇದ್ರೆ ಆರದೋ ಆರದ. ನನ್ನ ಅಜ್ಜಿ ಮೇಲೆ ಚಾಡಿ ಹೇಳ್ತೀಯಾ? ಮಾಡ್ತೀನಿ. ಇವಳಿಂದ ನಮ್ ಕೇರಿ ಬೀದಿ ಮಾನ ಮರ್ಯಾದೆ ಎಲ್ಲ ಒಂದ್ ಹೆಜ್ಜೆ ಮುಂದಿಟ್ರೆ ಬೋಟಿ ಬೋಟಿ ತೆಗೆದು ಬಿಡ್ತೀರಿ. ಈ ಮನೆ ಅಂತ ಮನೆ ಅನ್ನೋಕೆ ನಿಮ್ ಗ್ಯಾರಂಟಿನಾ? ನೋರ್ ಗ್ಯಾರಂಟಿ. ಹಾಗಿದ್ರೆ ಕಲ್ಲು ಹೊಡಿರಿ,
ಇವನ್ ಯಾವನ ಕೇಳಕ್ಕೆ ಒಡಿರೋ. ಆದ್ರೆ ಒಂದ್ ಕಂಡೀಷನ್, ನಿಮ್ಮಲ್ಲಿ ಯಾರು ತಪ್ಪು ಮಾಡಿರಬಾರ್ದು, ಯಾರು ಪಾಪ ಮಾಡಿರಬಾರ್ದು, ಅಂಥವ್ರ ಕಲ್ಲೊಡಿರಿ. ಬನ್ನಿ ಅಂಥವ್ರ ಕಲ್ಲೊಡಿರಿ. ಪಾಪ ಮಾಡದೇ ಇರೋರು ಬನ್ನಿ ಮುಂದೆ ಹೊಡಿರಿ ಕಲ್ಲು. ನೋಡಿದ್ರ ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ. ತಪ್ಪು ಮಾಡದಲ್ಲ ಇರೋನು ಅವನೊಬ್ನೇ. ಈಕೆ ತಪ್ಪು ಮಾಡಿದ್ರೆ ಅವನ್ ನೋಡ್ಕೊಳ್ತಾನೆ. ನೀವ್ ಯಾಕೆ ಕಲ್ಲು ಹೊಡೆದು ಪಾಪ ಕೂಪಕ್ಕೆ ಹೋಗ್ತೀರಾ? ಬೈಬಲ್ ಅಲ್ಲಿ ಯೇಸು ಕ್ರಿಸ್ತ ಏನ್ ಹೇಳಿದಾರೆ ಗೊತ್ತಾ? ಏನೋ ತಲಹಾಟೆ ನಿಂದು. ಬಹಳ ಸಪೋರ್ಟ್ ಮಾಡ್ತಿದ್ಯಾ ಅವಳಿಗೆ? ನೀನು ಅವಳ ಜೊತೆ ಏನೋ ಕೆಟ್ಟ ಸಂಬಂಧ ಇಟ್ಕೊಂಡಿದ್ಯಾ? ಏನ್ ರಮ್ಮ, ನೀವು ಹೆಂಗ್ಸಾಗಿ ಆಕೆ ಸಪೋರ್ಟ್ ಮಾಡೋದ್ ಬಿಟ್ಟು ಹೀಗ ನನಗೆ ಅವಮಾನ ಮಾಡೋದು? ಏನೋ ನಂಗೆ ಹೇಳ್ಕೊಡ್ತಿದ್ಯೇನೋ? ಯಾಕಮ್ಮ ಅಂಕಲ್ ಹೊಡಿತ್ಯಾ? ಬುದ್ಧಿ ಇಲ್ವಾ? ಅಪ್ಪ ತಲೆ ಪ್ರತಿಷ್ಠೆ, ಪಟಾಲದ ಮಕ್ಕಳೆಲ್ಲ ಕಟ್ಕೊಂಡು ಏನೇ ನಿನ್ ತಲಹಾಟೆ? ನಡಿ ಅವಳಿಗೆ ನಡಿ. ಅಜ್ಜಿ ಜಾಸ್ತಿ ಆಯ್ತು ನಿಂದು. ಎಲ್ಲ ಯೇಸು ಕ್ರಿಸ್ತ ನೋಡ್ಕೊಳ್ತಾರೆ. ಸರ್ವೇ ಕಾರಣ್ಯ ಪಿತ್ರೋಣಾಂ ಮರಕಲೋಕ ಉತ್ತೀರ್ಣಾರ್ಥಂ ಸಮಸ್ತ ದೋಷ ಪರಿಹಾರಾರ್ಥಂ ಸಿಕ್ತೀನಿ. ಹೋಗು ಅಮ್ಮ ನೋಡಿದ್ರೆ ಬೈತಾರೆ. ಸ್ಕೂಲ್ ಹತ್ರ ಬಂದ್ಬಿಡು. ಆಮೇಲೆ ಇಂಟರ್ವ್ಯೂ ಟೈಮಲ್ಲಿ ಇದನ್ನ ತಿನ್ಬಿಡು. ಮೆತ್ತಿಗೆ ಹೋಗು, ಮೆತ್ತಿಗೆ ಮೆತ್ತಿಗೆ. ಟಾಟಾ ಅಜ್ಜಿ, ಸಾಯಂಕಾಲ ಬರ್ತೀನಿ. ಇದು ಆತ್ಮವಂಚನೆ ಅಲ್ವಾ ರಮಾಬಾಯಿ? ನೀನು ತಾಯ್ತನಕ್ಕೆ ಮಾಡ್ತಿರೋ ದ್ರೋಹ. ಯಾವುದೇ ತಾಯಿಗಾದ್ರೂ ಮಕ್ಕಳ ಹತ್ರ ಮೊಮ್ಮಕ್ಕಳ ಹತ್ರ ಇರ್ಬೇಕು ಅಂತ ಅನ್ಸಲ್ವಾ? ರಮಾಬಾಯಿಗೆ ಅನ್ಸ್ಬಾರ್ದು ಸಿಸ್ಟರ್. ಹಾಗನಿಸಿದ್ರೆ ಎಲ್ಲ ಕೆಟ್ಟೋಗುತ್ತೆ. ದಿನಾ ಪ್ರೇಯರ್ ಮಾಡುವಾಗ ನನ್ನ ಮನಸ್ಸು ಕೊರುಕ್ತಾ ಇರುತ್ತೆ ರಾಮ, ಇದರಿಂದ ನನ್ನ ಬಿಡುಗಡೆ ಮಾಡಮ್ಮ. ಆಯ್ತು ಹೋಗಿ ಹೇಳಿ. ತಕ್ಷಣ ಅಮ್ಮ ಅಂತ ಓಡ್ ಬಂದು ನನ್ನ ಮಗ ನನ್ನ ತಪ್ಕೊಂಡು ಬಿಡ್ತಾಳೆ. ಏನ್ ಮದರ್ ನೀವು? ಈಗಿನ ಕಾಲದ ಮಕ್ಕಳು ನಮ್ಮನ್ನೇ ಕೇಳ್ತಾರೆ, ನನ್ನನ್ನು ಯಾಕೆ ಹುಟ್ಟಿಸ್ದೆ, ಇಂಥ ದಂಧೆ ಮಾಡು ಅಂತ ನಾನು ನಿನಗೆ ಹೇಳಿದ್ನಾ? ಏನ್ ಜವಾಬ್ ಕೊಡ್ತೀರಾ ಹೇಳಿ ಹೇಳಿ. ಜೈಲಿಗೆಲ್ಲ ಹೋಗಿ
ಈಗ ನಮ್ಮ ಹತ್ರ ಬರಕ್ಕೆ ನಾಚಿಕೆ ಆಗಲ್ವಾ ಅಂತ ಅವಳು ಹೋಗಿದ್ರೆ ಆಗ ನನ್ನ ಪರಿಸ್ಥಿತಿ ಏನಾಗೋದು? ಬೇಡ. ಇಲ್ಲ ರಾಮ, ನೀನೇನೇ ಹೇಳಿದ್ರು ನಾನು ನೀನ್ ಕೇಳಲ್ಲ. ನೋಡು, ದೇವ್ರ ಇದು ಕೊಪ್ಪಲ್ಲ, ನಾನು ಅವಳಿಗೆ ಹೇಳ್ಬಿಡ್ತೀನಿ. ದಯವಿಟ್ಟು ನನ್ನ ಮಾತು ನೀವು ಕೇಳಲೇಬೇಕು. ನೋಡ್ರಮ್ಮ, ಇನ್ ತಡಿಬೇಡ. ನನ್ನ ಪರಿಸ್ಥಿತಿ ಏನು ಅಂತ ನೀವು ಅರ್ಥ ಮಾಡ್ಕೊಳ್ದೆ ರಮ ನಿನ್ಗೆ ಅರ್ಥವಾಗಲ್ಲ. ಆಯ್ತು ನೋಡು, ನನ್ನ ಮಾತು ಕೇಳು ರಮ. ನನ್ನ ಮನಸ್ಸು ನೆಮ್ಮದಿಗೋಸ್ಕರ ಈ ಬೈಬಲ್ ಮೇಲೆ ಕೈಯಿಟ್ಟು ಈ ರಹಸ್ಯ ಯಾರಿಗೂ ಹೇಳಲ್ಲ ಅಂತ ಪ್ರಮಾಣ ಮಾಡಿ. ಸುಮ್ಮನೆ ಮುಚ್ಕೊಂಡಿ ಹುಡುಗಿ ನನ್ನ ಹತ್ರ ಬಿಡು, ಇಲ್ದೆ ನೀ ರಸ್ತೆಲಿ ಇಲ್ಲ ಅನ್ನಿಸ್ಬಿಡ್ತೀನಿ. ಆಗ್ಲೇ ಒಂದು ಕೊಲೆ ಮಾಡ್ತೀನಿ, ಇನ್ನೊಂದ್ ಮಾಡಕ್ಕೆ ಹೆಸೋಲ್ಲ. ಕರೆದ್ರ ಅಂದ್ರೆ ನಾ ಹೇಳ್ತಿರ್ಲಿಲ್ವೇನೆ ಆ ಹೆಂಗ್ಸ ರೋಗ ಬಂದಿದೆ ಅಂತ? ಅವಳಿಗೆ ಏಡ್ಸ್ ಬಂದಿದೆ. ಹೌದಾ? ಅದೇನ್ ಫ್ಲೂನೋ ಕಾಮಾಲೇನೋ? ಅಲ್ಲ ಕಣೆ, ಸುಳೇರಿದ ಎಲ್ರಿಗೂ ಹರಡೋ ರೋಗ. ಆ ರೋಗ ಬಂದ್ಬಿಟ್ರೆ ಸುತ್ತಮುತ್ತ ನಾವ್ಯಾರು ಬದುಕೋ ಹಾಗೆ ಇಲ್ಲ, ಅದಕ್ಕೆ ಔಷಧಿನೇ ಇಲ್ಲ. ಹೌದಾ? ರೀ ಮೀನಾಕ್ಷಮ್ಮ, ಏನ್ರಿ ಬೇಗ ಬಂದ್ರಿ ಇಲ್ಲಿ. ಏನ್ರಿ ನಿಮ್ಮ ವಿಷಯ ಗೊತ್ತಾ? ಏನ್ ಹೇಳಿ, ನನಗ್ ಗೊತ್ತಿಲ್ವಲ್ಲ. ಆ ಎದುರುಗಡೆ ಮನೆ ಸೂಳೆಗೆ ಏಡ್ಸ್ ಬಂದಿದ್ಯಂತ್ರಿ. ಏಡ್ಸಾ? ಅಯ್ಯಯ್ಯೋ, ಯಾರ ಯಾರಿಗೆ ಏನೇನ್ ಕಾದಿದ್ಯೋ ಏನು? ಏಡ್ಸಾ? ಅಯ್ಯೋ ರಾಮ, ಆ ಕಾಯಿಲೆ ಯಾರಿಗಾದ್ರೂ ಬಂದ್ಬಿಟ್ರೆ ಬಹಳ ಕಷ್ಟ ರೀ. ಮರ್ಯಾದೋಸ್ತ್ರಿರೋ ರೋಡ್ಗೆ ಒಳ್ಳೆ ಅನಿಷ್ಟ ಬಂದ್ ಸೇರ್ಕೋತಲ್ರಿ. ಥೂ ಹಣೆ ಬರಹ, ಈಗ ಏನ್ ಮಾಡೋದು? ಇದಕ್ಕೆ ಏನಾದ್ರು ಒಂದ್ ದಾರಿ ಮಾಡ್ಲೇಬೇಕ್ರಿ. ಆ ಅಯ್ಯೋ ರೀ, ಕಲ್ಯಾಣಮ್ಮ, ಪಾರ್ವತಮ್ಮ, ಪುಟ್ಟಮ್ಮ, ನೋಡ್ರಿ ಆ ಶೀಲಾ ಅಲ್ವಾ, ಅವ್ರ ಮನೆ ಹಿಂದಿರೋ ಆ ಸೂಳೆಗೆ ಏಡ್ಸ್ ಬಂದಿದ್ಯಂತೆ ಕಣ್ರಿ. ಹೌದೇನು? ಒಳ್ಳೆಯವ್ರಿಗೂ ಆ ಕಾಯಿಲೆ ತಗ್ಲತ್ತಂತೀರಿ? ಹಾಗೇನು? ಅವ್ರ ಉಸಿರು ಬಿಟ್ಟಲ್ಲಿ, ಅವ್ರ ನಡ್ದಲ್ಲಿ ಆ ಕಾಯಿಲೆ ಹರಡ್ಕೊಳತ್ತಂತೀರಿ? ಏನಾದ್ರೂ ಆಗ್ಲಿ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಪ್ಪ. ತುಂಬಾ ಅಪಾಯ, ನಾವೇನು ಹುಷಾರಾಗಿರ್ಬೇಕು. Hey!
ಹಲೋ ಕಂಟ್ರೋಲ್ ರೂಮ್ ಹಲೋ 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 ಸರ್ ನಮ್ಮ ಏರಿಯಾದಲ್ಲಿ ಪುಟ್ರು ತುಂಬಾ ದಾನ್ಲೆ ಮಾಡ್ತಿದ್ದಾರೆ ಸರ್ ದಯವಿಟ್ಟು ಬಂತ ಅವ್ ಕಾಪಾಡ್ಬೇಕು ಸರ್ ಮೊಜಲೆ ಬದ್ಮಾಶ್ ಮೊದ್ಲೇ ನಿನ್ ಮೇಲೆ ಎಂಟದ್ ಕಂಪ್ಲೇಂಟ್ ಇದೆ ಬೇರೆಯವ್ರ ಮೇಲೆ ಕಂಪ್ಲೇಂಟ್ ಮಾಡಕ್ ಬಂದಿದ್ಯಾ ಸೇರ್ಪ ಕೊಡು ನನ್ನ ಮಗನೇ ಬುದ್ಧಿ ಅವ್ನ ಮಕ್ಕನ್ನ ಕಸ ಎತ್ಕೊಂಡೋದಂಗೆ ಗಾಡಿಲಿ ಎತ್ಕೊಂಡು ಹೋಗ್ತಿದ್ದಾರೆ ಮೊಜಲೆ ಸ್ವಾಮಿ ತಮ್ಮಂತವರೇ ಹೀಗ್ ಮಾತಾಡಿದ್ರೆ ನಮ್ಮಂತವ್ರ ಗತಿ ಏನ್ ಸ್ವಾಮಿ ಏಯ್ ಸುಮ್ನೆ ಹೋಗ್ರ ಕಳ್ಸ್ಕೊಡ್ತೀನಿ ಹಲೋ ಕಂಟ್ರೋಲ್ ರೂಮ್ ಹಲೋ ಹಲೋ ತಂಗಿ ಹೆಂಡತಿ ಮಕ್ಕಳು ಯಾರು ಇಲ್ವನ್ರಯ್ಯ ಒಂದ್ ಹೆಂಗಸ್ಗೆ ಹೀಗ ಅವಮಾನ ಮಾಡುದು ಛೇ ಏನ್ರಮ್ಮ ಹೆಂಗಸಾಗಿ ನಿಮ್ಗೆಲ್ಲ ನಾಚಿಕೆ ಆಗೋದಿಲ್ವಾ ರೇ ಸ್ವಾಮಿ ಅವಳಿಗೆ ಏಡ್ಸ್ ಬಂದೈತೆ ಹೌದು ಏಡ್ಸಿದ್ರೆ ಪೊಲೀಸ್ನವ್ರು ಇದ್ದಾರೆ ಆಸ್ಪತ್ರೆ ಇದೆ ರೀ ಪೊಲೀಸು ಕಾನೂನು ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ರೆ ಕೆಲಸ ಎಲ್ಲ ಕೆಟ್ಟ ಹೋಗುತ್ತೆ ಆಕೆಗಿರೋದು ಒಂದು ದೊಡ್ಡ ರೋಗ ಅದನ್ನ ಏನಾರು ಮಾಡಿ ನಿವಾರಿಸ್ಲೇಬೇಕು ಇಲ್ದೇ ಇದ್ರೆ ನಮ್ ಕೇರಿ ಎಲ್ಲ ಹಾಳಾಗುತ್ತೆ ಏಯ್ ಅದ್ ನನಗೆ ಗೊತ್ತಯ್ಯ ನೀನೇನ್ ಹೇಳೋದು ಸೂಳೆಗೆ ಏಡ್ಸ್ ಬರ್ದೆ ಅವಾರ್ಡ ಬರುತ್ತೆ ಬೆಂಕಿ ಅವಳಿಗೂ ಇವನಿಗೂ ಏನೋ ಅಡ್ಜಸ್ಟ್ಮೆಂಟ್ ಇರಬೇಕು ಅದಕ್ಕೆ ಅಣ್ಣ ಸಪೋರ್ಟ್ ಮಾಡ್ತಾವನೆ ಇವನು ಅವಳಿಗೆ ಇರಾಕಿನೇ ಇರಬೇಕು ಅದಕ್ಕೆ ಏನೋ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟು ಅಡ್ಜಸ್ಟ್ಮೆಂಟು ಅದಕ್ಕೆ ಇವನು ಇವಳಿಗೆ ಇಪಾಟಿ ಸಪೋರ್ಟ್ ಮಾಡ್ತಾವನೆ ಹೌದು ಸಾಕು ನಾಯ ಒಬ್ಬೊಬ್ಬನ ಒದ್ದು ಲಾಕ್ ಅಪ್ ಹಾಕ್ಬಿಡ್ತೀನಿ ಜಯಂತ್ ಹ್ಮ್ ಯಾಕಮ್ಮ ಇಲ್ಲಿ ಬಂದು ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದೀರಾ ಈ ಬುದ್ಧಿ ಇಲ್ಲದೆ ಜನನ್ ಬಿಟ್ಟು ಎಲ್ಲಾದ್ರೂ ದೂರ ಹೊರಟೋಗ್ಬಾರ್ದ ಏಯ್ ನಿಮ್ ನಿಮ್ ಕೆಲಸ ನೀವು ನೋಡ್ಕೊಳ್ಳಿ ಹೆಚ್ಚು ಕಮ್ಮಿ ಮಾಡಿದ್ರಿ ಒದ್ ಒಳಗಾಕ್ಬಿಡ್ತೀನಿ ಹುಷಾರ್ ನಡೀರಿ ಜಯ ರಾಮಣ್ಣ ಮಕ್ಕಳು ಏನೇನು ಕದ್ದರು ಸೌದೆ ಬೆಣ್ಣೆ ಕದ್ದರು ಯಾತಕ್ಕೆ ಕದ್ದರು ರಾಮಣ್ಣ ಮಕ್ಕಳು ಏನೇನು ಕದ್ದರು ಸೌದೆ ಬೆಣ್ಣೆ ಕದ್ದರು ಯಾತಕ್ಕೆ ಕದ್ದರು ರಾಮಣ್ಣ ಮಕ್ಕಳು ಏನೇನು ಕದ್ದರು ಸೌದೆ ಬೆಣ್ಣೆ ಕದ್ದರು ರಾಮಣ್ಣ ರಾಮಣ್ಣ ಹಂಗಾಯ್ತು ಇವತ್ತು ರಾಮಣ್ಣ ಹಿಂಗಾಯ್ತು ಮಗು ಅಳ್ತಾ ಇದೆ ಮೊದಲು ಬಾಗಿಲು ತೆಗಿ ಅವಳಿಗೇನು ಆಗೋದಿಲ್ಲ ಅವಳ ವಿಷಯ ಆಗಿರ್ಲಿ ಊರಿನ ಉಸಾ ಬರಿ ನಿಮ್ಗೆ ಯಾಕ್ರಿ ಬೇಕಿತ್ತು ಅಲ್ಲಿಗೆ ದೊಡ್ಡ ಹೀರೋ ತರ ಬಂದು ಅವಳನ್ನ ಬಿಟ್ಟಿದ್ದೇನು ಅವಳಿಗೆ ಸಪೋರ್ಟ್ ಮಾಡಿದ್ದೇನು ಜನ ಎಲ್ಲ ನಿಮ್ಮನ್ನು ಕೇಳಿ ಮಾಡ್ತಾ ಇದ್ರೆ ನನಗೆ ತಲೆ ಎತ್ತಕ್ಕಾಗ್ಲಿಲ್ಲ ಈಗಿನ ಕಾಲದಲ್ಲಿ ಯಾವ ಗಂಡಸರನ್ನು ನಂಬಬಾರ್ದು ಅಂದ್ರೆ ಅಂದ್ರೆ ಆ ಮನೆಗೂ ನಿಮ್ಗೂ ಕೆಟ್ಟ ಸಂಬಂಧ ಇದೆ ಅಂತ ನೀವು ನಿಮ್ ಚಟ ತೀರ್ಸ್ಕೊಳಕ ಆ ಮನೆಗೆ ಹೋಗ್ತಿದ್ದೀರಾ ಅಂತ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ರೆ ನನ್ಗೆ ಎದೆಲಿ ಬೆಂಕಿ ಬೆಂಕಿ ಬಿದ್ದಂಗ ಆಗ್ತಾ ಇತ್ತು ಎಂತ ಹಲ್ಕಟ್ ಗಂಡಸ್ರಿ ನೀವು ಹೌದ್ ಕಣೆ ನನಗೆ ಚಟ ಇದೆ ನಾನು ಅವಳು ಮನೆಗೆ ಹೋಗ್ತೀನಿ ಮಾತಾಡಕ್ಕೆ ಅವ್ರ್ಯಾರು ಕೇಳಕ್ಕೆ ನೀನಾರು ಇದಕ್ಕ ನೀವು ನನ್ನ ಮದುವೆ ಮಾಡ್ಕೊಂಡಿದ್ದು ಈ ಚಂದಕ್ಕ ನಾನು ನಿಮ್ಗೆ ಮಗುನ ಹೆತ್ಕೊಟ್ಟಿದ್ದು ಛೀ ನನ್ನ ಹತ್ರ ಏನ್ ಕಮ್ಮಿ ಆಗಿತ್ತು ಅಂತ ನೀವ್ ಆ ಕಜ್ಜಿ ನಾಯಿ ಹತ್ರ ಹೋಗ್ತಾ ಇದ್ದೀರಾ ನಿಮ್ಗೆ ಎಂಜಲ ಮುಸುಡಿನ ನನಗೆ ಮತ್ತೊಂದ್ಸಲ ತೋರಿಸ್ಬೇಡಿ ಹುಷಾರ್ ಮಾ
ತ್ರಿವೇಣಿ ಹೋಗಮ್ಮ ಹಾಲು ಕುಡಿ ಹೀಗೆಲ್ಲ ಹಠ ಮಾಡಬಾರ್ದು ಅಪ್ಪ ಅಜ್ಜಿ ಒಳ್ಳೆಯವರಲ್ವಾ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಯಾವತ್ತೂ ನನ್ನ ಮೇಲೆ ಕೈ ಮಾಡಿದ್ರು ನನ್ನ ಗಂಡ ನನ್ನ ಹೊಡೆಯ ಹಾಗೆ ಮಾಡಿದಾಳೆ ಈಗ ಹೇಳಿ ಸಂತೋಷ ಆಯ್ತು ಅಂತ ಕಾಣಿಸುತ್ತೆ ಎಲ್ಲ ನನ್ನ ಕರ್ಮ ಈ ಶನಿ ತೊಲಗ್ತು ಅಂದ್ರೆ ಮತ್ತೆ ಬಂದು ಇಲ್ಲೇ ಸೇರ್ಕೊಂಡಿದ್ದಾಳೆ ಯಾವಾಗ ತೊಲಗ್ತಾಳೆ ಏನೋ ಈ ದರಿದ್ರ ಹೆಂಗ್ಸಿಂದ ನನ್ನ ಮನೆ ನೆಮ್ಮದಿ ಎಲ್ಲ ಹಾಳಾಗೋಯ್ತು ನನ್ನ ಗಂಡ ಮಗಳಿಗೆ ಮೋಡಿ ಮಾಡಿ ನನ್ನ ಮನೇನೆ ಮುಳುಗಿಸ್ಬಿಟ್ಲು ಇಂಥವ್ರು ಯಾಕೆ ಬದುಕಿರ್ಬೇಕು ಕೇಳಿದ್ರೆ ಹೋಗಿ ಸಾಯ್ಬಾರ್ದ ದುರ್ಗೆ ಬಾಲು ಕಟ್ಟು ದೇವ್ರು ಚೆನ್ನಾಗಿಟ್ಟಿರ್ಲಿ ದೇವಸ್ಥಾನ ಕರ್ಕೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಬಾ ಹೋಗಿ ಹೇಳ್ತಿದ್ರೆ ನನ್ನ ಆತ್ಮಕ್ ಶಾಂತಿ ಸಿಗೋಲ್ಲ ಶೀಲನ್ಗೆ ಅವಳ ತಾಯಿ ಯಾರು ಅಂತ ಹೇಳ್ಬಿಡ್ತೀನಿ ತ್ರಿವೇಣಿ ಸ್ವಲ್ಪ ವಿಷ ಹಾಕಿದ್ರೆ ಆ ಮುಂಡೆ ಸಾಯಲ್ಲ ಪೂರ್ತಿ ಹಾಕ್ಬಿಡ್ತೀನಿ ಸಾಯ್ಲಿ ಆ ದರಿದ್ರ ಸೂಳೆ ಸಾಯ್ಲಿ ನನ್ನ ಮನೆ ಹಾಳು ಮಾಡ್ತಿರುವ ಹಾಳು ಮುಂಡೆ ಬದುಕಿರ್ಬಾರ್ದು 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 ಈ ಯುಗ ನರಬಲಿಯುಗ ಸ್ವಾರ್ಥಕ್ಕೆ ತಾಯಿಯೇ ತನ್ನ ತಾಯಿಗೆ ವಿಷವಿಡೋ ಯುಗ ಅನುಮಾನವಿಲ್ಲ ಇದು ಮಾಯದ ಮಹಕಲಿಯುಗ ಹೊರುವಳು ಭೂಮಿ ಭಾರ ಹೆರುವಳು ತಾಯಿ ನೋವ ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ ಪಾಪ ಅಜ್ಜಿಗೆ ಈ ಪಾಯಸ ಕೊಟ್ಬಿಟ್ ಬಾ ಅಮ್ಮ ಅಜ್ಜಿಗ ಅಜ್ಜಿ ಕಂಡ್ರೆ ನಿಂಗ್ ಆಗಲ್ಲ ಪಾಪ ಅಜ್ಜಿ ತುಂಬಾ ಒಳ್ಳೆಯವರು ನನ್ಗೆ ಗೊತ್ತಿರ್ಲಿಲ್ಲ ಅಮ್ಮ ನೀನ್ ಒಳ್ಳೆ ಅಮ್ಮ ಪಾಯಸ ಅಜ್ಜಿಗೆ ಬಿಸಿ ಬಿಸಿ ಪಾಯಸ
ಅಜ್ಜಿ. ಅಜ್ಜಿ ನಿಂಗೇನ್ ತಂದಿದೆ ನೋಡು ಅಜ್ಜಿ, ಪಾಯಸ. ಅಜ್ಜಿ ಅಮ್ಮ ತುಂಬಾ ಒಳ್ಳೆಯವಳಾಗ್ಬಿಟ್ಟಿದ್ದಾಳೆ. ಅಮ್ಮನು ನೀನು ಫ್ರೆಂಡ್ಸ್. ಈಗ ಅಮ್ಮ ನಿಂಗೆ ಪಾಯಸ ಕೊಟ್ಟು ಕಳ್ಸಿದ್ದಾಳೆ, ನಾನೇ ತಿನ್ನಿಸ್ಬೇಕಂತೆ. ಕುತ್ಕೊಳ್ಳಿ. ಆಹಾ, ಕೊಟ್ಬಿಡ್ತೀನ ನಿನಗರ್ಧ ನನಗರ್ಧ. ನಾನ್ ಕುಡಿದ್ಬಿಟ್ಟೆ ನಿನಗ್ ಕೊಡೋದು, ಓಕೆ? ನನಕಂದ ಕೊಡು. ನಾನ್ ಕೊಡ್ತೀನ, ಕುಡಿದ್ಬಿಟ್ಟು ಕೊಡ್ತೀನಿ. ಅದು ಅದು ಇದು ಪಾಯಸ ಕಹಿ ಇರುತ್ತೆ, ಬೇಡ. ನಾನ್ ಕೊಡಲ್ಲಪ್ಪ. ಅಯ್ಯೋ ತ್ರಿವೇಣಿ, ನನ್ ಚಿನ್ನ ಅಲ್ಲ, ನನ್ ಬಂಗಾರಿ, ಅದನ್ನ ಕೊಟ್ಬಿಡಮ್ಮ ನೋಡು. ಅದು ಅಜ್ಜಿಗೆ ಅಂತ ಅಮ್ಮ ಕಳಿಸಿದ್ದು ಅಲ್ವಾ? ನನ್ ಮನಸ್ಸು ನೆಮ್ಮದಿಗೋಸ್ಕರ ಈ ಬೈಬಲ್ ಮೇಲೆ ಕೈ ಇಟ್ಟು ಈ ರಹಸ್ಯ ಯಾರಿಗೂ ಹೇಳಲ್ಲ ಅಂತ ಪ್ರಮಾಣ ಮಾಡಿ. ಶಿಲಾ ಬನ್ನಿ ಮಧು. ನನ್ ಮನಸ್ಸು ನೆಮ್ಮದಿಗೋಸ್ಕರ ಈ ಬೈಬಲ್ ಮೇಲೆ ಕೈ ಇಟ್ಟು ಈ ರಹಸ್ಯ ಯಾರಿಗೂ ಹೇಳಲ್ಲ ಅಂತ ಪ್ರಮಾಣ ಮಾಡಿ.
भवतु मारुति सुप्रभा। ಈ ಬಟ್ಟೆ ನಿಮಗುದಾ? ಇದು ರೈಲ್ವೆ ಸ್ಟೇಷನ್ ಹೋಗೋ ದಾರಿಲಿ ಸಿಕ್ತು. ತ್ರಿವೇಣಿ ಇದೆ. ಶುಭ ಸಂಕೇತ. ಅವಳಿಗೆ ಯಾಕೆ ನಿರಾಸೆ ಮಾಡ್ತೀಯ? ನಾನೇ ನಿಮಗೆ ಫೋನ್ ಮಾಡೋಣ ಅಂತ ಬರ್ತಿದ್ದೆ, ಅಷ್ಟಲ್ಲಿ ನೀವೇ ಬಂದ್ರಿ. ಅವಳು ತ್ರಿವೇಣಿನ ನನ್ನ ಹತ್ರ ಬಿಟ್ಟು ಹೋದ್ಲು. ತ್ರಿವೇಣಿ ಬಾ ಪುಟ್ಟ.